ಔಷಧಿ ಭಕ್ತರ ಕೊಲೆವಗೆ ಭೂಷಣ ಕುಮಾರ ಗಜವದನನ ಚರಣ ಕಮಲಗಳಿಗೆ ಆರತಿ ಎತ್ತಿರೆ ಆರತಿ ಬೆಳಗಿದೆ ಗಜಮುಖದವಗೆ ಗಣಪತಿ ಜಯ ಗಜಭವನಿಯೇ ಜಯ ಶ್ರೀರಾಮ ಗಜ ಜಯ ವಾಣಿ ರಮಣ ಜಯ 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 ಶರದಾರಮಣ ವಾಣಿ ಲೋಲ ಕಮಲೋದ್ಭವ ಬ್ರಹ್ಮದೇವ ಜಯ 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 ಬಂದಯ ವಾಮಗನ ಗುಣವೃಂದ ಮೂರ್ಲೋಕ ಭೋಜನ ಸಿಂಧು ಶಯನನ ಪದಕ ಮೃಗದಿಂದ ಮೂರ್ಲೋಕ ಭೋಜನ ಸಿಂಧು ಶಯನನ ಪದಕ ಮೃಗದಿಂದ ಪದಕಮುರದಿಂದ ಬಂದೆ ನೀಯಲ್ಲದ ಕುಶಲಾಗಿ ಬಂದೆ ನೀಯಲ್ಲಿಂದ ಪೇದಲ ಬಿಂದು ಕುಶಲವ ತುಂಬಿರಲನೆ ನನ್ನ ಭಾಷೆಗ ಸಂಗ ಉಳಿತದೆ ಸಂಗತೋ ಬರೆಯಾಲಿ ಆಸನ ಕೊನ್ನ ಮಾತ್ರ ಸಂಸಾರಕ್ಕೆ ಬೇಲೆ ಹೋಗುಂಡ ಐತ ಪ್ರಕಾರನೇ ಇದು ಷೋಡಶೋಪಚಾರದ ಪೂಜೆ ಅರ್ಘ್ಯ ಪಾದ್ಯ ಧೂಪ ದೀಪ ಇತ್ಯಾದಿ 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 14 ವಿಧದ ಪೂಜೆಯಲ್ಲ ನಮ್ಮ ಸತ್ಯಲೋಕಕ್ಕೆ ಪರಿಪೂರ್ಣವಾದ ಮಂತ್ರ ಪರಿಯೇ ಒಂದು ಪೂರೇನು ಮಾಡಿಕೊಡಿ ಇದು ಅಮ್ಮಿರು ಯಾನು ಮಗ್ಗಿ ಅಮ್ಮಿರು ನನಗೆ ಗೊತ್ತುಂಟ ಒಂದು ಸತ್ಯಲೋಕ ಇಡೀ ಪ್ರಪಂಚಕ್ಕೆ ಮಾದರಿ ಆದಿಪ್ಪುನಂಚಿನ ಲೋಕ ಪ್ರಪಂಚಡು ಏರು ಮಾತ ಒಯ್ನ ಮಾತಾಕಲು ಅನುಷ್ಠಾನ ಮಲ್ಕೊಡ ಅವು ಪೂರ ಈ ಸತ್ಯಲೋಕಲ್ಲ ಅನುಷ್ಠಾನ ಹಾಕೊಂಡು ಈ ಬತ್ತಿನಾಯನೇ ಬ್ರಹ್ಮದೇವರ ನಮಗೆ ಅಂದು ನಾಡಲ್ಲ ಈ ಲೋಕಡ ಎಂಚಲ್ಲ ಬ್ರಹ್ಮರ್ಷಿ ರಾಜರ್ಷಿ ದೇವರ್ಷಿ ಅತ ಈ ಮೂಜಿ ಲೋಕಡು ತಿಳ್ಕೊಂಡಿನ ವಿಶೇಷವಾದ ಸ್ಥಾನಮಾನ ಇಪ್ಪುನಾಯ ಅಂಚಾದೆ ಬ್ರಹ್ಮಲೋಕಕ್ಕೆ ಬರ್ತಿದ್ದಲ್ಲ ಶಿಷ್ಟಾಚಾರದ ಪ್ರಕಾರ ನಾರದಕ್ಕೆ ವಿಶೇಷವಾದದ್ದು ನಾರದಲ್ಲ ಆ ಮಾನವಿಗೆ ಸಂದದು ಎತ್ತ ತಾತ್ಪರ್ಯದಾದ ಗೊತ್ತಂದೆ ಭೂಲೋಕದ ಹಣ ತುಂಬ ಮನೆ ಇಲ್ಲ ಬಾಗಿಲು ಏರಾಡಲು ಬರ್ತೇಡ ಅತಿಥಿ ಸತ್ಕಾರ ಆ ರೀತಿ ಮಲ್ಕೊಡು ಆಮೇಲೆ ಧ್ವಜಾದ ಕೊರ್ನಿ ಯಾರು ಕಲಿಕಾಲದ ಆರಂಭ
ಮಾತ ನಾಲ್ಕು ಯುಗಕ್ಕುಲ್ಲ ಕರಗಿಪೋಯ ಆ, ಆ ಯುಗ ಧರ್ಮಕ್ಕೂ ಸರಿಯಾದ ಎಂಚೆಂಚ ಅವಡ ಕೊಡ್ಲು ನಡ್ಕೊಂಡಿರ್ತೀನಿ ಆ, ಕಲಿಗಾಲದ ಆರಂಭ ಅನ್ನಗ ಹ್ಮ್. ನನ್ನದೊಮ್ಮೆ ಕಲಿಗಾಲಡು ಎಂತ ಸಂಸ್ಕಾರ ಸಂಸ್ಕೃತಿ ಇಪ್ಪಡು ಬಂತು ಆ. ಇಪ್ಪಂಡೆ ಹುಟ್ಟುದು ಆ. ಕೂರು ಬದುಕು ಸರಿ ಅವು ಇನ್ನ ಮೂಲಕ ಗೋಡು ಬಂತು ಆಯ್ತಾ ಸಂಕಲ್ಪ ಆ, ಈ ಪಂಡಿತ ಕೊನೆ ಆ. ಇಲ್ಲ ಬಾಕಿ ಪಕ್ಕನಂಚಿನ ಪಿನ್ನೆ ನಾನ ಆ. ಅತಿಥಿ ದೇವೋಭವ ಆ. ಪಕ್ಕನಂಚಿನ ಪಿನ್ನೆ ಆ. ದೇವರಿಗೆ ಸಮಾನ ಆ. ಇನ್ನ ಆ ಗುಣಕ್ಕೂ ನಮ್ಮ ತೋಡಿಗೆ ಆ. ಅಂಚನ ಮಾತ್ರ ಆ. ಅತಿನಯ ದೇವರಿಗೆ ಸಮಾನ ಸನ್ನಿಧಿ ಜನರದು ನಗದು ನಾದಿವರ ಸನ್ನಿಧಿ ಜನರದು ಮೇಘಲೋಕವನ್ನು ತರಿಸಬಲು ಬೇಗ ತಾರ ಮಂಡಲನು ಪ್ರಾಣತ್ಯಾಗ ಮಾಡ್ತೀರಾ ಅತ ಅಣ್ಣ ಅಲ್ತಿರ್ದು ಬೊಕ್ಕ ಬತ್ತಿನಗಳು ನಮ್ಮ ಅಂದೆ ಕಾಯನು ಮುಡಿದು ಮಾಯನು ಸೇರುಂಡ ಹಾ ಅಣ್ಣ ನಮ್ಮ ಬತ್ತಿನಿ ಓಡಿಗೆ ಬಂದಿದೆ ದೇವರ ಕೊಡ್ತಾರಂತಿದ್ರೆ ಪಾತೆರ ಅತ್ತ ಸತ್ಯಲೋಕಕ್ಕೂ ಸೇರೋಣ ಸತ್ಯಲೋಕ ಓಡುಂಡು ಸತ್ಯಲೋಕಡು ಬ್ರಹ್ಮದೇವರ ನಾಗ ಬ್ರಹ್ಮದೇವರನದು ಓಡು ಹಾ. ಪಂಪಿನ ಒಂದೇ ಉದ್ದೇಶ ನಮ್ಮ ಹುಡುಕೊಂಡು ಅಂಚನ್ನ ನಮ್ಮ ಮೂಲೆ ಉಂಟು ರತ್ತನ್ನ ಅತ ದೇವರು ಓಡು ತಿಕ್ಕುವರು ಹಾ. ಪಂಪಿನಂಚನೆ ಆ ಸಾಧಿನ ನಾಡೊಂದು ನಮ್ಮ ದುಂಬು 6 ನಕ್ಷತ್ರಗಳು ಸೇರೋಣ ಅಕ್ಷರದಪ್ಪುಡು ಚಿತ್ರಗುತ್ತರೆ ಗಡಿಬಿಡಿ ಗೊತ್ತಿಲ್ಲ ಎಂಚ ಹರೊಂದು ಬೈದೆ ಹರೊಂದು ಬೈದಿನತ್ತಿ ಎತ್ತಿ ಕಾಲೋಗ ಬತ್ತಾರಂತ ಅಂತ ತಕ್ಕೊಲ್ಲೆ ನಿಚ್ಚದಲಕ ನಮ್ಮ ಕಾರ್ಯಕಲಾಪ ಎಂಚ ನಮ್ಮ ನಿಚ್ಚಲ ನಿಚ್ಚದ ಲೆಕ್ಕಾಚಾರ ಸರಿ ನೀರಿಗೆ ಎತ್ತುಕೊರ್ರೆ ನೀರ್ನಿಗೆ ತೋರಿದ್ದೀನಿ ಮೊದಲಕ್ಕ ಅನ್ಕುಲ ಪಾಪ ಪುಣ್ಯ ಅಣ್ಣ ಏರು ಎಡ್ಡೆ ಅಂತಿನಕು ಏರು ಹಾಲು ಬಲ್ತಿನಕು ಯಾರಿಗೆ ಪಂಚಾಯತ್ ಲೆಕ್ಕಾಚಾರ ಇರುವ ಅಲ್ಪ ಸರಿ ಅದೇ ಇಂತ ಲೆಕ್ಕಾಚಾರ ಅವತ್ತ ಅವಳು ಸರಿಯಾದ ರೀತಿಯ ಅವಳು ಅಣ್ಣ ಓ ಸೈಮಿನಿದು ಅಂದಿ ನಿದ್ರೆ ದೀಪದ ನಿದ್ರೆ ಹತ್ತಿ ಮಗ ಓದಿನೇನು ಅದು ಜತ್ತಿನ ಕದೋಜುಡು ಪುಟ್ಟ ಉದ್ದೊಂಡತಿ ಹಾ ಹಾ ಸುರುರ್ತು ಒಂದು ಏರು ಎಂತೆಂಚ ಸುರುರ್ತು ಒಂಜಿ ಪ್ಲೇಟ್ ಉಂಡು ಅಂದ ವಿಚಾರ ನಾವು ಸರಿ ಎತ್ತೊಂದು ಬರ್ಬೇಕು ಬರೋಣ ನಾನೇ ಬಂಜಿವೇನೆ ಬಾರಿ ಬೇಜಾರು ಅಡಿಪಿನ ಕದೋಜು ಬೇಜಾರತ್ತವು ಗುಳಿಸೋರು ಅವು ಗುಲಿಪ್ಪು ನತ್ತವು ಅತ್ತ ನಡ್ಗುನು ಪರಿಹಾರ ಇಡಾಗ ಅಂದೆ ಓಡಿಸಿದ್ದ ಏರು ಗೊತ್ತಾನೆಂದು ಏರು ಗೊತ್ತಾಯ್ತು ಮೂಲೋಕರಂಗಿ பொண்ணு ಮಗಳಾದ ಪುಟ್ಟಿನ ಸಂಸಾರ ಒಂದು ಹಾ ಹಾ ಪುಷ್ಪವಲ್ಲಿ ಎಂದು ಕುದರೆ ಎಂಚ ಪುಷ್ಪವಲ್ಲಿ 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 ಎಂದು ಹಾ ಕುದರೆ ಹಾ ಮೂಲೋಕರಂಗಿ ಎಡ್ಡ ಇಲ್ಲದ ಪುಟ್ಟಿನ ಚಿಂದ ಪೊಣ್ಣು ಕೇಪುಲ್ದ ಕಂಡೆಗೆ ದಿವರೆಂದು ಎಂಚ ಕೇಪುಲ್ದ ಕಂಡೆಗೆ ಅವೆಂಚಿನ ಚಿತ್ರ ಬಿಟ್ಟರೆ ನಮ್ಮ ಆಸ್ಥಾನಕ್ಕೆ ನೀರು ನಲ್ಕೊಂಡು ಇಕ್ಕಿನ ಉಷ್ಣಾತ್ನ ಬೊಂಡವರಡನಿಕ್ಕೆ ಅದರಲ್ಲಿ
అంటే ఈ పొన్ను భారీ గౌరవಸ್ಥ ಕುಟುಂಬದ ಪುಟ್ಟಿನ పొన్ను ವಿದ್ಯಾಭ್ಯಾಸ ಒಂದು ಗುರುಮಟ್ಟಕ್ಕೆ ಪಾಡಿಯರು ಒಂಜನಂತ ರಡ್ನಂತ ಆಜನ ಏಳಂತ ಮುಟ್ಟ ದಾಲ ತೊಂದರೆ ಎತ್ತಿದ್ವಿ ಸಮಸ್ಯೆ ಎತ್ತಿಂది ಏಳನೇ ಹಂತೋಗಿ ಎತ್ತನಾಗ ಈ ಸಾಪಾಟಿನ ಮಾತು ಒಪ್ಪಿರತ್ತೆ ಒಟ್ಟಿಗೆ ಕಲ್ಪನಾ ಕಲ್ಪಾರ್ತಿನಕ್ಕೂ ಮಾತಾಡ ಆನುಲೆಡವಂತೆ ಹೆಚ್ಚ ಫಾತಿರ ನಾನು ಜೋಕುಲೆಡ ಭಾರಿ ಮಾತಿರಂದಿತ್ತಲ್ಲ ಅಂತ ಏಳನೇ ಅಂತ ಆಯ್ಬೊತ್ತ ಎನ್ಮನೆ ಹಂತಗೂ ಮನಗೈತ ಸಂಖ್ಯೆ ಹೆಚ್ಚಾಡು ಆತಿರುಡೈತ ಸಂಖ್ಯೆ ಅಧಿಕ ಮಾಡಿ ಒನ್ಮನೆ ಅಂತ ಒಣಗ ಮಿತಿ ಮೀರ್ದು ಕೊಂಡು ಪತ್ತನೇ ಹಂತಗೂ ಪೊನಗ ಒಂದು ಕಲ್ಪನೆ ಹೆಚ್ಚ ಆನುಲೆಡ ಪಾತಿರನ ವಿಚಾರವನ್ನು ಜ್ಞಾನ ಕೊರಿಯಲ್ಲ ಇಲ್ಲದಕ್ಕಾಗಿ ವಿಚಾರ ಗೊತ್ತಾಗ ನನ್ನ ದುಂಬು ಕಲ್ಪ ಎರಕೊಂಡ ಬಾರಿ ಬಂಗ ಒಂದು ಮಜ್ಮೆ ಮತ್ತು ಕುಡಿಯದು ಒಂದು ಬಾರಿ ಪೊರ್ದ ಹುಡುಗನು ತೂದು ಬಾರಿ ಕ್ರಮಟ ಎನ್ನಲಕ ಒಂದು ಕ್ರಮತ ಹಾನನ ತೂದು ಅದಕ್ಕೆ ಮದುವೆ ಮತ್ತು ಕೊರಿಯರು ಮದುವೆ ಅಂತ ಕೊರ್ಲ ದಾದಮನ್ ಕುಡ್ರ ತುಂಬಿಟ್ಟಿನ ಬುದ್ಧಿಲಿನ ಮಾತು ಬಿಟ್ಟು ನೀ ಸಗ್ರಹಣಿಯಾದ ಬದು ಕೊಡುತ್ತೆ ಸತ್ಯನೇ ಇಜ್ಜಿ ಮೂಲವನ್ನು ಸುಳ್ಳು ಮತ್ತು ತೋಜೈನಾಲು ಗೃಹಿಣಿಯಾಯಿನಾಲು ಸುಳ್ಳಾದ ಭಯಲ ಅನ್ನಪ್ಪ ಅದು ಮಾತ್ರ ಅನ್ಯಾಯದಾದ ಚಿತ್ರಗುತ್ತಾರೆ ಕನ್ನಡಿ ಬಂಪುನಾಯೇ ತನ್ನ ಬಂಜಿದ ಪಡಿಕು ಬೋಡಾದಿ ಬೆನಿಯರ ಬೋಪುನ ಪೊರ್ತು ಆ ಪೇಕಿ ಪೇಕಿ ಎಕ್ಕಲೆ ಶುರು ಮಂತಲು ಚಿತ್ರಗುತ್ತಾರೆ ಬಂಜಿ ಬೇನದ ಸಮಸ್ಯೆ ಬಂಜಿ ಬೇನತ್ತೆ ಮತ್ತೆ ಉಡಲಿಡೀ ಬೇನಲ್ಲ ಉರಿಲಕ್ಕುನು ಅಂಚಾಂಡೆ ಇಲ್ಲದಕ್ಲೆಗೆ ಗಂಡನಿಗೆ ಮತ್ತೆ ಈ ಸಂಗತಿ ಗೊತ್ತಾಂಡೆ ಬುದ್ಧಿವಾದ ಬಂಡೇರಿ ಸರಿ ಆಂಡಲಕ್ಕೇನು ಜಲ ವಿಪರೀತ ಅದೊಂದು ಗಂಡನಿಗೆ ಮಂಡೆ ವೆಚ್ಚ ಶುರು ಮಂಡೆ ವೆಚ್ಚದ ಸೈತೇ ಪೋಯಿ ವೆಚ್ಚಾದ ಸೈತೆ ಆಯ ಸೈತಿ ಬಕ್ಕನೆಲ್ಲ ಸುಧರಚ್ಚರಾಯರೆ ಇಚ್ಚಿ ಆದ್ಯತ ಗುಟ್ಟುಡು ಮತ್ತಿತ್ತಿನ ವ್ಯವಹಾರ ಮಾತಿಲ್ಲ ಎದುರು ಮಲ್ಪರ ಶ್ರೀಮಂತ ಬಹಿರಂಗವಾದ ಶಿವ ಶಿವ ಏನು ಕುಳಂಗಿನ ಗೊತ್ತು ನನಗೆ ಯಮದೇವರು ಯಮದೇವರು ಕುಳಂಗಿ ಯಮದೇವರು ನವರವೇ ನೆಟ್ಟ ಅಧಿಪತ್ಯ ಅಧಿಪತಿ ಗೊತ್ತುಂಡ ಮರ್ಯಾದೆವರು ಹಾಕಿರುವಲ್ಲ ಯಾನಂಚ ಮೂಲು ಇಲ್ಲಡಿ ಅಸಂಖ್ಯಾತ ಜನಕರು ಬರೆಯರ ಸುರಾಯರು ಸರಿ ವ್ಯಾಪಾರದ ರೀತಿ ಪೋಯರ ಸುರುಮಂತಲ್ಲಿ ಬುದ್ಧಿ ಹಾಲಾಂಡು ಜವನೇರ ಸಾಲಾದು ಬರೆಯರ ಸುರು ಆಂಡು ಇದನ್ನ ಸೀಕು ಬತ್ತು ಶಿವ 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 ಮೂಲ ಮಂತಿನ ಒಂಜ ರಟ್ಟ ಆ ಕಡೆಗೆ ಸೀಕು ಹೆಚ್ಚಾದ ಸಾಹಿತ್ಯದ ಜೀವ ಬರ್ದು ಸಾಹಿತ್ಯದ ಇಚ್ಛೆ ಇನ್ನೆದುರು ಆಸ್ತಾಡು ತಲೆ ಈ ಸಂಸಾರ ಹೆಚ್ಚಿನ ಅಂತಿನ ಅಪ್ಪನೇ ಮಾಡುತ್ತೆ ತಕ್ಷಣವೇ ಬಗ್ಗೆ ಸಂಕಟ ಜೀವನ ಮಂದಿರವು ಒಂಜಿರಟ್ಟಿ ತಪ್ಪಂತೆ ಅಯ್ಯೋ ಲೆಕ್ಕ ಮಲ್ಪರೆ ಬರುವುದು ಬರಬೇಕು ಸಾಕಾಗ್ತದೆ ಆಮಲ್ಲ ಕುದರಿ ಪುಣ್ಯಾತ್ಮ ಖಂಡನ ಸಾವು ಕಾರಣ ಏನಾದ್ರು ಬಾರಿ ಅಡ್ಡ ಜನ ಆತ ಮಾತ್ರ ಒಂಜಿರಟ್ಟ ಅತ್ತಪ್ಪ ಅರ್ಥದ ಖಡೆ ಕಾರಣಗ ಏತೋ ಮುಕ್ತ ಜೀವಿಯನ್ನು ಬಲಿದ ತಂದರೆ ಹೊಟ್ಟೆ ಬಳಿ ಮತ್ತೆ ಮಣ್ಮಂದ್ರೆ ಮಕ್ಕಳು ಕೂಡ ಬಂದಿದೆ ಇವಳು ಹಾಗು
ತಪ್ಪೂರದ ಕತ್ತಿ ಗೊತ್ತಾಯಿ ಮಕ್ಕಳ ಮಲೆಗೆ ಕಿತ್ತೊಂಡ್ರೆ ಅವಕಾಶ ಇತ್ತು ಅವಕಾಶ ಇತ್ತು ಮಾತ ಘಟನಾದ ಕಣ್ಣನಿ ಸಹಿತ ಆಲಸಾದಿ ಇತ್ತುನಲ್ಲ ಅವರಿಗೆ ಎಡ್ಡೆಪ್ಪಡು ಮೊಲೆಗೆ ಸರಿ ಮಲ್ಕೊಂಡು ಬರ್ತಿ ಶೇಖರೇ ಬಂತು ನಾಯಿ ಆಯ ಮೊಲೆಗೆ ಸರಿ ಮಲ್ಕೊಳ್ಳ ಪ್ರಯತ್ನ ಬುದ್ಧಿಗಟ್ಟಾಯ ಆಯಲ್ಲ ಒಂದು ಗಂಗದ ಗತಿ ಜಲ್ಲಕ ಮಂತು ಚರಿತ್ರೆ ಆಯನಿಲ್ಲ ರಕಸಿರ್ಕ ಆಯಲ ಮನ್ನೊಟ್ಟಿಗೆ ಸೇರುಂಡೆ ಗಾಡಿ ಒಟ್ಟಿಗೆ ಸೇರಿದೆ ಆಯತ್ತೆ ಇಚ್ಚಣ್ಣ ಇಕ್ಕಿಲ ಇಲ್ಲಿ ಬಿಲ್ಲಿ ಬಿಕ್ಕಿಲ ಮಾತಾಡ್ತಿರ್ದು ಒಂದು ಬಲ ಸಾಹಿತ್ಯ ಇದಕ್ಕೆ ಬರ್ತಾವೆ ಮನೆಗೆ ಸರಿಯಾದ ಶಿಕ್ಷೆ ಆವಡತ್ತ ಆವಡು ಚಿತ್ರ ಬರ್ತಾರೆ ಅಂಚಿಂಚಿನ ಶಿಕ್ಷೆ ಅಂತ ಮನೆಗೆ ರವ ರವ ಉಂಟದ ಅಣ್ಣ ವರ್ಮ ಸರ್ತಿ ಬುರ್ಕಾವಡು ಒಂದು ಸಲ ವರ್ಮ ಸರ್ತಿ ಬುರ್ಕಾವಡು ದೆಪ್ಪೋಡು ಬುರ್ಕಾವಡು ದೆಪ್ಪೋಡು ಆತ ಮಾತ್ರ ಎತ್ತಿ ಅವಳ ಯಾರಂದಿ ಸೂಕರ ಉಂಟದ ಅಣ್ಣ ಸೂಕರ ಕ್ಯೂಕರ ಗೊತ್ತಾರೆ ಪಂಜಿ ಪಂಜಿರು ಅಂಗಿ ಬಂದು ನೋಡ ಪಂಜಿಲ್ಲ ರಾಶಿಗೆ ಬಾಳನೆ ನೂಕಲೆ ಹಾ ಅವಳ ಯಾರಂದಿ ಕಾಲಭಾಷ ಕಾಲಭಾಷನ ಬರನೆ ಬಂಧಿಸಾದು ಕಾಲ ಭಾಷೆ ಮೊದಲೇ ಕಾಲಭಾಷ ಐಟು ಬಂಧಿಸಾದು ಕೋದಿ ಪುನಃ ಎಣ್ಣೆದ ಬಾಂಡಾಗ ಮುಳ್ಕಾಳೆ ಮಾಡಲಿ ಎಣ್ಣೆದ ನೆಕ್ಕು ಎಣ್ಣೆದ ಬಾಂಡಾಗ ಎಣ್ಣೆ ಎಷ್ಟೇ ಹೋಟೆಲ್ ಬೇಜಾರಿದ್ದಿ ಇಚ್ಚಿನ ನನವು ಕೆರಬಲ್ಲಿ ಮುಂಚಿದ పొడిని ಪೂಜಿದು ಮುಚ್ಚಿದ ಪಟ್ಟಿನ ಪೂಜೋಡು ಎಣ್ಣೆ ಹಿಡಿದು ಎಣ್ಣೆ ಅಡುಗುಡೋಡು ಅಲೆ ಅಲೆ ಮುಂಚಿದ పొడిని ಪೂಜಿದು ಎಣ್ಣೆ ಹಿಡಿದು ನಗ ಅವರ ಬೇತೇನೆ ಸ್ವರ ತಾನೆ ಮಾರಿ ಸತ್ತಾರ ಹೊಡಲಕತ್ತ ಬಲ ಈ ನನ್ನ ಒಂಜಿ ಉಂಡ ಪುಟ ಸಂಖ್ಯೆ 420 ಇನ್ನೊಂದು ಬಾರಿ ವಿಶೇಷ ಅಂದ ಇನ್ನೇನು ಕನಪ ನಾಸ್ತಲ್ಲ ನೇರ ಕಣವೆ ಕನಪ ಆಯುಷ ಮುಗಿದಿದೆ ಭೂಮಿ ನಂಗೆ ಕಲಾವಿದೆ ಆದ ಜೀವನ ಮಲ್ತಿನ ಆತಿಗೆ ಮುಂಚೆ ಸಮಾಧಾನ ಮೇಲೆ ವಿಷಯವನ್ನು ಬೇಕು ಕಲಾವಿದೆ ಆತಿಗೆ ನನ್ನ ವಿಚಾರ ಬಂತು ಅಂದ ಅವರಿಗೆ ಯಕ್ಷಗಾನ ಕಲಾವಿದೆ ಯಕ್ಷಗಾನ ಕಲಾವಿದೆ ನನ್ನ ಯಕ್ಷಗಾನ ಕಲಾವಿದ ಸತೀಶ್ ಎನ್ನಿ ನೆನಪುದ ಸತೀಶ್ ದೈಗೋಳಿ ಸತೀಶ್ ದೈಗೋಳಿ ಏನಪ್ಪುದಾರು ಇವೇನ ಪುದಾರ್ ఒక బారి ఎట్టెత్తిన ఆతికి మంచి మేడ వెచ్చండు దాగి ఇమే యక్షగాన సేవన్ పేవంజి బరికి దిక్క ఇమే బన్నద వేష మాత వాడిని ఇమే కేలో ప్రసంగుడు ఇర్న వేషలు వర్కున్నర ఇర్న వేషలు ఎత్తి గొప్పనులే ನಮ್ಮ మఖర వర్కుడన నే ఈరెంచొల్ల ఇమే దాదాపు ಗೊತ್ತಲ ಇರೇನಿ ಮೂಕುಕು ಪರ್ತಿದಿ ಒಂದು ಇರ್ನ ವೇಷ ಇಮೇನ ಇರ್ನ ಮೂಕುಕು ಪರಂಗುಲತಿ ಮುಂತಿಲೆ ಸತಿಸನ್ನ ಮೂಗುgu ಪಟ್ಟಿದಿವರೆ ಕೆಟೂರ್ದು ಮೂಗುgu ನಿಮಗೆ ಎಮ್ಮೆ ಅಂಚುಲ್ಲರಿ ನಿಮಗೆ ಅಪ್ಪಗನ ನಿಮಗೆ ಎಂಚಿ ನಿಮಗೆ ಮಂತಿನನ ಅಪ್ಪಗ ಇರ ಮೂಗುgu ಮಾತ್ರ ರಡ್ಡು ಪುಡೆಗೆ ಪಟ್ಟಿದ ಉಂಡೆ ದೀತಿ ನಿಮಗೆ ಎಂಚಿನ ಒಲ್ಪುಡು ಬಾರ್ದಿನ ಸಾಧಿಸೋದಿಲ್ಲ ಏಯ್ ದಾದಿ ಸಕ್ಷನ್ನ ಏಕ ದಾದನ ಒಂದು ಮಖರದ ವಾಸನೆ ಬರುವುದು ಹೂವೆಂದು ಆತೆ ಅತ್ತ ಏತು ಕೊರುದ ಇರೋಗಿ ಕೀರ್ತದಿ ಮುಲ್ಪ ಎಲೆಯೊಂದು ಲಾರಿ ಸೈಮಿನಿದೆ ಈತನಿಯಲ್ಲಿ ತಡಪೆ ಕಟ್ಟೊಂದು ಯಮೆಗೆ ಮೇನ ಯಮನ ದೂತನೆ ಅಂತ ಯಮೆ ಇಂಚ ಇನ್ನ ಮೂಗುದು ಪತ್ಯವರೆ ಯಮೆಗೆ ಮೂಗು ಬೆಟ್ಟಾಗಿದೆ ಮೂಗುರು ನೆತ್ತಿರು ದೂರ ಒಟ್ಟು ನಿಗುಲು ಭೂಮಿ ನಿಗುಲು ಒಂದು ಒಟ್ಟು ಚಿತ್ರಣ ವರ್ಗನ ಕಥೆ ಇರಬನಿ ಮರ್ಯಾದಿದ್ದಾರೆ ಸರಿ ಸೈಮಿನಿದಾಯ ಪೀರ ಪೀರ ನೀರು ಸರಿ ಇಟ್ಟಿದೆ ಸೈಮಿನಿಗೆ ಬರ್ತಾರ ಮತ್ಯ ನಿಮಗೆ ಪೀರ ಮೂಜಿ ಸಲ ನಿನ್ನ ಅಮ್ಮನ ಬಪ್ಪೆ ಅಂದ್ರೆ ಅಲ್ಲಿ ಮೂಜಿ ಸಲ ಬಪ್ಪೆ ಆಡ್ತಿದ್ದೆ ಗುಲೆ ಹೋಗ್ಯಾರೆ ಮಕ್ಕಳೊಬ್ಬರು ಎಂಚಿನಂದು ಭೂಮಿಗೆ ಕೇನ್ನ ಪ್ರೀತಿಯ ಇದೇ ಕೊಂಡಿ ಮರ್ಯಾದೆ ಸೈಮಿನಿದ ಯಮಧರ್ಮರಾಯನ ಸ್ಥಿತಿ ಓಡೆ ಇರ್ತದೆ ಇನ್ನ ವೇಸೋನಿ ಎಂಚೆಂಚ ಜನಗಳಿಗೆ ಧೂಪ ಒಂದು ಮಕ್ಕಳು ಇದ್ರೆ ಮಗ ಬೇಗ ಕಣ ಉಂಟು ಎಕ್ಕ
ಕಲಾವಿದೆ ಒಂದು ಕಲಾವಿದೆ ಅಂತ ಬಂದ್ಬಿಡು ಒಂಜಿ ಗೌರವ ಆತ ಎಂತವನಿ ಮೂಗು ಬರ್ತಿದ್ದೀವಿ ನಾವು ಬಾರಿ ಎಂತ ಬೇಜಾರು ದೇಶ ಬೆಕ್ಕಸಿದೆ ಅಕ್ಕ ಅಂಚ ಬಲ್ಲಿ ಅವು ಬಲ್ಲಿ ಯಮದೇವ್ರು ಏನು ಕೊರ್ನುಲ್ಲಿ ಧರ್ಮನ ಚಿತ್ರಣ ಈರು ಸೂಯಿನಾರು ಮತ್ತು ಯಾವ ಮೂಲೆಕೆನಾ ಅವು ಈ ರೀತಿ ಅಪಹಾಸ ಮಾಡಿದಾಗ ಅದಕ್ಕೆ ಸರಿಯಾದ ಉತ್ತರ ಶಿಕ್ಷೆ ಅವನು ಶಿಕ್ಷೆ ಆಗೋದು ಇವೆ ರಾತ್ರಿ ಆಟ ಸುರಾಪ್ನನ್ನ ಬಯ್ಯದ ಗುರ್ತು ಹೋದ್ರೆ ನಿಮಗೆ ಸೀಕಿರಿ ಗಟ್ಟಿ ಹೊತ್ತೊಂದು ಕಂತಾಂಗ್ ಎಂಚಿನದಕ್ಕೂ ನೀವು ಚಿಟ್ಟಿದೀಪು ನಿಮಗೆ ಚಿತ್ರಗುಪ್ತರೇ ಇನ್ನಿ ಮೂಲಿ ಇರ್ಬೋದು ಮುಂದೆ ಬಗ್ಗೆ ಭಾರಿ ವಿಮರ್ಶೆ ಮಲ್ಪಡಾಗುದು ಶೈಮಿನಿದ ರಸನ ವಾರಿ ಬಕ್ಕಾರ ಮಲ್ಪ ತಮಾಷೆ ಮಲ್ಪ ಎದ್ದಿದ್ದಾಡ ಎನ್ನ ಸ್ಥಿತಿ ಒಳಗೆ ಎತ್ತಿದೆ ಆಕೆ ಇಲ್ಲಾಸವಾದ ದುಡ್ಡು ಅನ್ಕೊಂಡು ಆಕೆ ಫಿರ ಜೋಕ್ಲೆಗ್ಲ ಕಲ್ಪಾರೆ ಓಕೆ ಮಾರ್ರೆ ನಿನ್ನ ಬುದ್ಧಿ ಜೋಕ್ಲೆಗ್ಲ ಬರ್ಬೋದಾ ಅಂತ ಪಕ್ಕ ಎಕ್ಸ್ಟ್ರಾ ಐಟಂ ಎಲ್ಲ ಮುಗಿಲೇನಾ ಗುರುದೇವ ರಾಮಕೃಷ್ಣ ನಿಂಬೆ ನಿಮ್ಮಲ್ಕು ನಾವು ಅಷ್ಟೇ ಮಾರ್ರೆ ದುಡ್ಡುಗೆ ಐಟಂ ಬೇಜಾರತಿ ರಟ್ಟು ಕಡಿದು ದುಡ್ಡು ಚಿತ್ರಗುಪ್ತರೇ ಕಾಂಡ ಹತ್ತಿ ಗೊಬ್ಬೆ ಮಾಡಿದ್ರೆ ನಾವು ಜೋಕ್ಲೆ ನೀವು ಕುಂದು ಸೈಯಾರೆ ಹುಡುಕಿದ್ವಿ ರಾತ್ರಿ ಹೊತ್ತು ಊಟ ಗೊಬ್ಬೆನೆ ಚಿತ್ರಗುಪ್ತರೇ ಬೆಂದದು ತಿನ್ಪುಂಡೆಟ್ಟು ಬೇಜಾರು ಒಯ್ಯನ ತರೆ ಹಾಕಿದ ತಿನಿಯರ ಬಲ್ಲಿ ಅಲ್ಲೇ ಕುದೋರ ಮಾತ್ರೆಲ್ಲ ಒಂದು ನಮ್ಮ ಕಲ್ಪಾಗಿ ಅವಲೋಕರು ಆತೆ ಬೆಂದದು ಒಂಜಿ ಬೇರತ್ತಿ ಭತ್ತು ಬೇರೆಲ್ಲ ಬಂದು ತಿನ್ನವ ಅತ್ತ ಆಗ ಏತ ಸಾಮರ್ಥ್ಯ ಉಂಟ ನಿಷ್ಠೆ ಅವು ನಿಷ್ಠೆ ಒಯ್ಯನ ತರೆ ಹಾಕಿದ ಅಲ್ಲಿ ಇದು ಅಂಚ ಮಂದಿ ಜೊತ್ತ ಯಾರ ಪಾತ್ರ ಗೀತೆ ವಿಷಯ ಬಂದು ಸರಿ ಆನ ಯಕ್ಷಗಾನ ರಾತ್ರಿ ನಿದ್ರೆ ಕದಿರಂದ ಏತೋ ಸೇರಿದ ಕಲಾವಿ ಮಾಡಿದ ಮನಸ್ಸು ಕೆಲ್ಲಿನಂಚೊಂದು ಭಾರಿ ಮಲ್ಲ ಈ ಕಲಾವಿದ ಇನ್ನು ಸತೀಶನ್ನ ಯಾವ ಎಡ್ಡೆ ವಿಷಯ ಬಂದಿದೆ ಸತೀಶನ್ನ ಎಡ್ಡೆ ವಿಷಯ ಆ ಹತ್ತಿರ ಒಂದು ಕಲಾವಿದನ ಬದುಕು ತುಲೆ ಭೂಮಿಗೆ ಆಗ ಇಲ್ಲದ ಸಾರ ಸಮಸ್ಯೆ ಇತ್ತು ಸಾವು ಬೊಜ್ಜ ಸುಡುಗಾಡಿ ಎಂಚಿನ ಇಚ್ಚಿನಲ್ಲ ಅವನು ಒಂಜಿಗಳಿಗೆ ಬರಿಕಿದ್ದೀದೆ ಆ ಬರ್ಪುರ ರಂಜನೆ ಕುಂದಿನ ಸಭಿಕೆ ತಾನು ರಾಜಾದ ಅರಸುವಾದ ಜನಗಳಿಗೆ ರಂಜನೆ ಕೊಟ್ಟು ತಾನು ಕುಳಿತು ತಿಳಿತು ಜನಕ್ಕೆ ತಿಳಿದು ಕಲಾವಿದ ಅವು ಕಲಾವಿದನ ಜೀವನ ಎಷ್ಟನೇ ಉಂಟು ಆಕೆ ಗುರ್ತಿಗೆ ಸರಿಯಾದ ಬರ್ಬೇನ ఆయన పాత్ర గుర్తుకు సరియాద మల్పేనా అన్న సరియాದ వ్యవస్థిత ఉಳ್ಳೇನಾ అన్న అవు కూడా అయినే అన్న గుర్తుకు సరియాద బరంటే తడ మంతది అవు విషయ మూడు జనపులను కాపాదు అట్లే మంతది అన్న ఇంత పడర ಅಂಚೆಚ್ಚಿ ಆಕೆದುಲ ಏತು ಬಂಗೊಂಡು ಬಂದ ಇಂಥ ಕಲಾವಿದ ಕೆಲವರಿಗೆ ಕಾರ್ಯಕ್ರಮ ಕೊಡ್ನಾಗ ಸೇರ್ದಿನ ಸಭೆ ಒಂದೊಂದು ಬೇಡಿಕೆ ದೀಪು ಇಂಚ ಮನ್ಕ್ಲೆ ಅಂಚ ಮನ್ಕ್ಲೆ ಆಯ ಪಾಪ ಅದ್ಲೇನು ತಿಳಿಬೇರೆ ಆಯ ಮನ್ಕ್ಲೆ ಒಕ್ಕ ಕಡೆಗೆ ಜೆತ್ತು ಜ್ಞಾನ ಬಗ್ಗೆ ಈತು ದವಾಡಿ ಇನ್ನು ಅಂಚ ಮಂತೆ ಅನ್ಯಾಯ ಮಂತೆ ಅಪಗೆ ಎಲ್ಲ ತಾಟಿ ಒಟ್ಟಿನ ಶೀಲು ವಾಟ ಕಲಾವಿದೆ ಮಾ ಸರಿ ಎಂತನೇ ಅವಡು ಕಲಾವಿದೆ ಅಂತ ಬಂದ್ಬಿಡ ಮೇನ ಜೀವನಕ್ಕೆ ಯಾರು ಶರಣಾರ್ಥಿ ವಿಶೇಷವಾಯಿನ ಗೌರವ ಕೊರಡು ಎಡ್ಡೆ ಕೆಲಸನೇ ಮಂತದೆ ಐದವರ ಗೊಂಜಿ ನಮ್ಮ ಶರಣಾರ್ಥಿ ಒಡಗಿ ಸ್ವರ್ಗಗೆ ಪುಟದಿರ ಬೀಗ ಬದುಕ ಸಹಿ ಮಿಡಿ ಬದಿಗೆಲ್ಲ ಕೋಟಿ ಜಂಬಯ್ಯ ನಾಮವರಾಜ ಘಟಲಾಲ ಕಾಣಲೆ ಮಾದರೋದಿರಿ ಭಟರಾಕ್ಷಣದಲ್ಲಿ ನಿತ್ಯ
ईरग ईरु पन्पुन कज्जनु निष्ठेडु मत्तोंदु तिनाय यान अभियेतो आयुष्य कलिना जीविನ ಭೇದಾತ್ಮೇಲೆ ನೀಗಾಗಿ ಕನಸು ಕೊಡ್ತಂಚಿದ ಕಜ್ಜಮಂತನ ಕೊಟ್ಟೋಡು ಇನ್ನಿಯನ್ನ ಕಚ್ಚೋಗ ತಡೆಯಾಡು ಆಯುಷ ಮುಗಿರಿ ನಚ್ಚಿಂದ ಭೂಮಿಡು ಮೇರೆ ನಚ್ಚಿಂದ ರಡ್ಡು ಅಮರು ಜೋಕುಲು ಆತನ ಆಯುಷ ಮುಗಿದಾದ್ಮೇಲೆ ಕನೋಡೊಂದು ಪ್ರಯತ್ನ ಬಂತನ ನಮ್ಮ ಪ್ರಯತ್ನಗಳು ದಿಕ್ಕಿಜೇರಿ ಆತೆ ಅತ್ತ ಆಯುಷ ಮುಗಿನಿರ್ದವರಾಗಿ ನಿನ್ನ ಕನವಡೇ ಬಂದ ಮಲ್ಲ ಜವಾಬ್ದಾರಿ ಎಂಕಿತ್ತಿನಕ್ಕೆ ನಮ್ಮ ಕಿಂಕರನ ಮಾತ ಕಡಪುರಿ ಅಕ್ಲೇನು ನೋತುದು ಕಡಪುರಿ ಈ ಸೈಮಿನಿಗೆ ಬಲ್ಲ ಕ್ಲೀರುವೇರಿ ಕೇಳುದಿತ್ತೆ ಎಂದು ಸಾದಿ ತೋಜಲು ಇರುಗುಟ್ಟ ಪರಿಪಾಲನೆ ಬಂದ ಅತ್ತ ಐದವನೇ ಯಮಧರ್ಮರಾಯನ ಪರಮ ಬುಧರ ಎಂಕ ಬೈದನೆ ಒಂದು ಯಾರು ಬುಧರ ಜೀವನತ್ತು ಲೋಕ ಕೊಂಡ ಲೋಕ ಏನನ್ನು ಕೊಂಡಾಡ್ತದೆ ಸತ್ಯ ಧರ್ಮಕ್ಕೆ ಸರಿಯಾಗಿನ ಸಾಧಿನ ನಡಪುನ ಯಮಧರ್ಮೇ ಇನಿಕ ಅನಗ ರಟ್ಟು ಪ್ರೇತೋರು ಅಂದು ಎತ್ತಿನ ಕೋಟಿ ಚೆನ್ನೈಯರು ಪಂಪನ ಕೋಟಿ ಚೆನ್ನೈಯರು ಬಂದು ರಟ್ಟು ಪ್ರೇತೋರು ನಮ್ಮ ಸೈಬಿನಿಗೆ ಬರಿಯರ ಕೇನು ಜರ ಏನೊಂದಿದ್ದೇರಿ ಕೇನ್ ನೀಡ್ದ ಪ್ರಯತ್ನ ಮಾತ್ರ ವ್ಯರ್ಥಾಂಡೆ ನಮకు ವಿಲೇಜ್ ಲಕಾಂಡೆ ಈರಗ ದಂಡಿ ಸಾಯರ ಎಂಕ ದಂಡಿ ಸಾಯರ ಈರಗ ದಂಡಿ ಸಾಯ ನಾವು ಎಂಕ ದಂಡಿ ಸಾಯಲ ಅತ್ತೆ ಅತ್ತ ಧರ್ಮದ ಕೆಲಸನ ನಮ್ಮ ಕರ್ತವ್ಯ ಮಲ್ಕರ ಮುಡಿಯರ್ದಾಂಡ ಉದ್ದೇರು ಪ್ರಶ್ನೆ ಸಾವಡು ಹಾಕೊಂಡು ನಮಕ್ ಅತ್ತ ಪ್ರಶ್ನೆ ಸಾವಡು ನಾದ ಮಲ್ಕೊಂಡು ಸೋರಿಗರು ಅವಿದವ ಬರ್ಪುಣ ವ್ಯವಸ್ಥಾವಣದ ಈರಗ ಸರಿಯಾದ ದಂಡನೆ ಕೊಡ್ನೇಕೆ ಸರಿಯಾದ ನಮ್ಮ ಪ್ರತಿಕ್ರಿಯೆ ಮಾಡ್ಕೊಡು ಈರ ಒಟ್ಟಿಗೆ ಒಟ್ಟಿಗೆ ಬಿರಾವಡುದು ಈರ ಎಲ್ಲ ಬಿರಾವಡುದು ಉಲ್ಲೆ ಯಾರೇ ಎದುರುಡುದು ಆಕೆ ದಂಡನೆ ಪದಾರ್ಥ ವಿಧಾನಕ್ಕೆ ಲೋಕ ಏನನು ಬಿರಲು ತೋಜಾದ ಬಣ್ಣು ಯಮಧರ್ಮರಾಯ ಜೀತೆ ಅಕಲ ಬತ್ತೇರಿಗೆ ಅಕಲ ಅರ್ಜನ ಫಾತಿಯರಿಗೆ ಫೆಟ್ಟಿದಿದ್ದರಿಗೆ ಪೋಯಗೆ ಯಮಧರ್ಮರಾಯ ಬೆಲೆ ಲೋಕಕ್ಕೆ ದಾದನ್ ಭನುವೇರಿ ಎಚ್ಚ ಯಾರು ಮಾಡಿ ತೋಜಾವನೆ ಎಚ್ಚ ಯಾರು ಉಂಟಾರ ಸೇರಾವನೆ ಐದವರ ನಿಕ್ಕಕ್ಕೆ ದಂಡನೆ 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 ದಾಯ ಬರ್ತಿದ್ದಾವರ ಚಮಗೆ ಮಾನನಿಧಿ ನಿನಗೇಕೆ ಪ್ರೇಮೆ ಹೀನ ಕೃತ್ಯವೆದು
ಏನಿದೇನಿದು ಮಕ್ಕಳಾಟಿಗೆ ಮನನಿಧಿ ನಿನಗೇಕೆ ಬೇಳ್ವೆ ಹೀನ ಕೃತ್ಯವಿದು ಸಾನುರಾಗದಿ ಬೈದರನು ಬಿಡು ತಾನ ಸೇರಲಿಗೆ ನಾಗ ಬ್ರಹ್ಮರ ಧ್ಯಾನದಲ್ಲಿ ನಮಯಾನವರನು ಮೆಚ್ಚಿಕೊಂಡಿಗೆನೋ ನಾಗ ಬ್ರಹ್ಮರ ಧ್ಯಾನದಲ್ಲಿ ನನ್ನಯ್ಯನವರನು ಮೆಚ್ಚಿಕೊಂಡಿಗೆನು ಯಮಧರ್ಮರಾಯ ಸ್ವಾಮಿ ಲಡಾಯಣ ಉಂಟಾರಪ್ಪ ಅವಂತಾನ ಸರಿ ಎಂಚಿನ ಜೋಕುಲಾಟಿಗೆ ಬೇರೆ ಮಲ್ಪರ ತುಂಬಾ ಒಂದಿಲ್ಲ ಈ ಮಣ್ಣು ಎನ್ನದೆ ಸ್ವಾಮಿ ನಿನ್ನ ಬೇರೆ ಜೋಕುಲಾಟಿಗೆ ಅದು ಬೋಳು ಜೋಕರಾಟಿಕದ ಮೇಲೆ ಮಲ್ತೇನೆ ಅಂದಪ್ಪ ಸೈಮಿನಿನ ಅಧಿಕಾರ ಇರ್ತದೆ ಯಮಧರ್ಮರಾಯ ಜೋಕುಲಾಟಿಗೆ ಬೇರೆನೆ ಅದು ಎಂಚ ಸ್ವಾಮಿ ಹೊರ ಕೊಂಡಾಂಡ ಹಾ. ಈ ಕೋಟಿ ಜನ್ನೇರೇನು ಹಾ. ವಿಚಾರಣೆ ಮಲ್ಪರ ಬೋಡ ಅದು ಇದೊಂದು ಬಾರಿ ತುಂಬಾ ಒಂದಿಲ್ಲ ಸರಿ. ಮಕ್ಕಳು ಭೂಲೋಕರು ಹಾ. ಧರ್ಮದ ಬಗ್ಗೆ ಹೋರಾಟ ಮಾಡ್ತಾರೆ ನಕಲು ಹಾ. ಸಾಹಿತ್ಯದ ಕಾಯಿನ ಮುಡಿದು ಮಾಯಕು ಸೇರಿ ನಕಲು ಸರಿ. ಈ ಬರ್ತದೆ ಸೈಮಿನೀಪುರಕ್ಕಲ್ಲಿ ಇದೊಂದು ಬೋರ್ಡು ಮಾಡೋದು ಯಾಕಂದ್ರೆ ಸಡೆಸದು ಉಂಟಾದ ಹಾ. ಆದ್ರೆ ಸೈಮಿನೀಪುರಕ್ಕಲ್ಲಿ ಇದೊಂದು ಬೋರ್ಡು ಅಧಿಕಾರ ನಿಕ್ಕಿಯಪ್ಪ ಹಾ. ತಾಯಿಗೆ ಜಯ ಸ್ವಾಮಿ ಎಲ್ಲ ಅಮ್ಮರೇನಂದಿನ ಬ್ರಹ್ಮದೇವರೇ ಸಂಕಲ್ಪ ಮಾಡ್ತಿದ್ದೀರಿ ಹಾ. ಆಕಳು ಸತ್ಯಲೋಕಗೂ ಬರಡು ಬಂಡದು ಹಾ. ಆಕಳು ಬ್ರಹ್ಮದೇವರನ್ನ ಭಕ್ತರಾದು ಹಾ. ಅಂಚಾಲಿಕ್ನಾಗ ಆಕಳು ಸತ್ಯಲೋಕಳು ಗೋಡೇನಕಳು ಆಕಳು ಸಡೆಪ್ಪು ಈ ಸರಿಯ ತಪ್ಪ ಸ್ವಾಮಿ ಹಾ. ಕರ್ತವ್ಯದ ಬಂಡವು ಒಂಜಿಯ ಹಾ. ಎನ್ನ ಕರ್ತವ್ಯದ ಯಾರು ಮಂತೆ ಹಾ. ಶಂಕರ ದೇವರ ಕೊಂಡವು ಹಾ. ಶೈಮಿನಿದ ಪಟ್ಟ ಹೌದು. ಪಾಪ ಪುಣ್ಯದ ವಿಚಾರ ಹಾ. ಇದು ಮಂತದ್ದು ಬರಡು ಮಗ ಹಾ. ಐಟು ಒಂಜಿಲ ಚೂರುಲ ಕುಂದು ಕೊರತೆ ಬರಿಯರಬಲ್ಲಿ ಹಾ. ದೋಷ ಲೋಪ ಬರಿಯರಬಲ್ಲಿ ಇದು ಎಂಕು ಕೊಟ್ಟ ಅನುಗ್ರಹ ಹಾ. ಐತ ಲೆಕ್ಕ ಯಾ ನಡತದು ಮತ್ತೆ ಸ್ವಾಮಿ ಹಾ. ಮುಕ್ಕಲು ಮತ್ತೆ ಪಂಡೇರು ಎಂಕುಲು ಆಡೆ ಕೋಪನಾಗ್ಲು ಇಡೇರು ಕೋಪನಾಗ್ಲು ಪಂಡ ಹಾ. ಜೋಕುಲಾಟಿಗೆದ ರೀತಿಲಿ ಎಂಕು ಸೋಜಿಗೆ ಸ್ವಾಮಿ ಹಾ. ಯಾನ ದಂಡಿಸಾಯ ಹಾ. ಆತ ಮಾತ್ರ ಹಾ. ಕಡಪುರದು ಕೊಟ್ಟ ಚಿತ್ರಗುಪ್ತರಿಗೆ ಓಡಾಯಿನ ದಂಡನೆ ಕೊಟ್ಟೇರಿ ಹ್ಮ್. ಬಿಸಿಲು ಬರಿಯರ ಕಾರಣ ಸ್ವಾಮಿ ಹಾ. ದಂಡನೆ ಕೊಡ್ಪುಣ ಅಧಿಕಾರವೇ ಏರ್ಕೊಂಡೆ ಹಾ. ಅವ ಎಂದ ಪೀಠಗಳ ಎಂಗಳ ದಾದನಕ್ಕೆ ಮರ್ಯಾದೆ ಹಾ, ಹಾ. ಉದ್ದೇನಿಯರ ಆಲೋಚನೆ ಮಾಡ್ತದೆ ಭಯ ಸ್ವಾಮಿ ನೆಟ್ಟು ನಿನ್ನದಾರ ತಪ್ಪಿದ್ಯಪ್ಪ ಹಾ. ನಿನ್ನ ಕರ್ತವನಿಗೆ ನಿಷ್ಠೆನು ಮಂತುರ ಸರಿ. ಅಂಚಂದ ಹಾ. ಮಗನು ತಪ್ಪು ಮಂತೀರ ಅಂದು ಭೂಲೋಕರು ಹಾ. ಆಂಡದಾಗಿ ತಪ್ಪು ಮಂತೀರಿ ಹಾ. ಲೋಕಡಿಯರ ಅನ್ಯಾಯ ಮಲ್ಪೇರ ಹಾ. ಆಕಳಿಗೆ ಸರಿಯಾದ ಶಿಕ್ಷಣ ಕೊಡ್ತೇರ ತಂದೆ ಆಕಳು ಖಂಡಿತ ತಪ್ಪು ಮಂತೀರಿ ಧರ್ಮದ ನಡೆದುಳ್ಳೇರು ಆಕಳು ಅವಾಗ ಧರ್ಮಗೂ ಯುದ್ಧ ಯುದ್ಧ. ಧರ್ಮಗತ್ತೆ ಅತ್ತು. ಯಾವ ಧರ್ಮಗೆ ಆಕಳ ಅಕಲ ಧರ್ಮಗೆ ಸರಿ ಸ್ವಾಮಿ. ಅಂಚಾದಿಕ್ನಾಗ ಅಣ್ಣ ಈ ಮಲ್ಪುಣ ಬೇರೆ ಎಂಜಿರ ಎಂಜಿನ ಗೊತ್ತಾ ಸ್ವಾಮಿ. ಈ ಸೀದಾ ಶೇಪಿನಿಗೆ ಬೋಲ ಹಾ, ಆಗಿರ್ಬೋದು. ನಿನ್ನ ಕರ್ತವನಿ ಈ ಮಲ್ಪುಣ ಧನ್ಯೋಸ್ಮಿ. ದೇವರ ಹಾ. ದಾದನ ವಂಚಿ ಎಂಗ್ಲೆಂಡ್ ದಾದನ ಮನಸ್ಸಿಗೆ ಬೇನೆ ಆದಿತ್ತು ಅಂದ ಐಕ ಮಾಪ ಕೊರಡು ಸರಿ. ಮಲ್ಲ ಕಿರೀಟ ಕಟ್ಟೊಂದರೆ ಹಾ. ನಿತ್ತ ಜವಾಬ್ದಾರಿ ದಾದ ಹಾ. ನಿತ್ತ ಬೇರೆ ಬೇಜಾರು ದಾದ ಬಂದು ಎಂಗುಲ್ಲ ತೆರಿಯೊಂದ ಈತು ಕೊಟ್ಟು ಐನೇ ಯಾರು ವಿವರಣೆ ಹೊಣೆಗಾರಿಕೆ ಉಂಡತ್ತೆ ಅತ್ತ. ಆಂಡ ಈದ್ ಮಲ್ತನ ಚಿತ್ತನ ಬೇಲೆಡು ಹಾ. ಎಂಗ್ಲೆಗದಾಲ ಬೇಜಾರ ಆತ ಚೀನ ಮಲ್ಪನ ಬೇಳೆ ಮಲ್ತಾರೆ ಹಾ. ಇನಿಕಾರಗ ಹಾ. ಸತ್ಯ ಧರ್ಮ ನ್ಯಾಯ ಹಾ. ನೆಕ್ ಹಾ. ಮುಂಜಿ ಲಡಾಯಿ ಆದಿ ಕೊಂಡು ಸರಿ. ಆಂಡ ಗೆಂದಿನ ಹೋವು ಹಾ. ಅವೇ ಮೂಜತ್ರಿ ಹಾ. ಸತ್ಯ ಧರ್ಮ ನ್ಯಾಯನೇ ಗೆಂದಿರಿ ಅತ್ತ. ಸೋಲು ಪಂಪಿನ ಆಯ್ತಿ ಪ್ರಸಂಗದ ಪನೀತು ದುಂಬಾಯರ ಕಾರಣ ಸತ್ಯೋಡು ಧರ್ಮೋಡು ಮುಂದುವರಿಯೋಡು ఒక ఈ ప్రకరణ ఆరికి బేజరికి దాయి ಗೊತ್ತಿಲ್ಲ ಇಂಜಿನ ಪ್ರಕರಣ ತುಂಬಿ ಏತೋ ನಡೆಸ್ತೀನಿ ಅತ್ತ ನೆನಪುಂಡತನಿ ಸರಿ ಸರಿ ನೆನಪುಂಟು ಸ್ವಾಮಿ ಹಾ. ಸರಿ ಅಪ್ಪಗ ಹೌದು. ಚಿತ್ರಗುಪ್ತರಿಗೆ ಯಾನ ವ್ಯವಸ್ಥೆ ಮಲ್ಪೆ ಹೌದು. ಯಾನ ಬರ್ಪೆ ಮಗಳ ಯಾವತ್ತಿ ಯಾನ್ ಮಾಡ್ತೀನಿ ಧನ್ಯೋಸ್ಮಿ. ನೋಡಿ ಜನ್ಯರೇ ದೇವರೇ ಬ್ರಹ್ಮದೇವರ ಭಕ್ತರಾಯಣಂಚಿನ ನಿಖಿಲು ಹಾ. ಸತ್ಯಲೋಕವು ಬರಡು ಬಣ್ಣದ ಬ್ರಹ್ಮದೇವರ ಸಂಕಲ್ಪ ಮಾಡ್ತೀರಿ ಓಹೋ. ಆ ಪ್ರಕಾರವಾದ ನಿಖಿಲು ಸತ್ಯಲೋಕವು ಗೋಡೆ ನಕಲು ಹಾ. ನಿಖಿಲು ಸತ್ಯಲೋಕವು ಬೋಡೆಪ್ಪ ಆವಡು ಸ್ವಾಮಿ ನನ್ನ ತಡಮಲ್ಪನ ಬರ್ಚಿ ಅಂತ ನಾಂಡ ನಾರದ ಮಹರ್ಷಿಲು ಕೊರನೆಂಚಿತನ ತಾದಿ ತೊಲೆ ಪಾಯರಿ ಆರೆ ಜ್ಞಾನನು ಕೊರಿಯರಿ ಊರೇ ಕಂಚು ಕರಂಗರದ ಊರ ಅದಕ್ಕೆ ಪುಲೇಂಡಿ ಕೆತ್ತಿದ ಉಲಾಯಿಟ್ರಂತೆ ತಿರುಳು ಮಾದ ಕುಕ್ಕಲಿ ಕೊಡಿಗೆ ಪೂರ್ಣವೇ ಅವು ಮಾಯಕ ಮಕರಂದದ ಬೂಡ ಅದು ಪುಲೇಂಡಿ ಅಲ್ಪ ಪುಟ್ಟನಕ್ಕಲೆ ತಪ್ಪೆಲ್ಲ ದೆಯ್ಯಾಲಿಲ್ಲ ದೇವರನ್ನ ಅಪ್ಪಣದ ಪ್ರಕಾರ ತಪ್ಪಿಲ್ಲ ದೆಯ್ಯಾರಲ್ಲ ಮದುವೆಯಾದ ಪುಟ್ಟನಂಚಿನ ಬಾಲೆನೆ ಬಾಮಲ್ಲ ಕುಮಾರೇ ರಕ್ಕಸೇನ ಬುದ್ಧಿ ಇತ್ತಿನ ಜೋಪನೋಟದ ಗೊಬ್ಬದ ಅನಗ ಬಾಮಲ್ಲ ಕುಮಾರನ ಮುಗಿಪೋಡಿ ಬಂಡದಾಕಲ ಸಂಚಿ ಮಾಡ್ತಿದ್ದು ఆయన తువ్వేదవల ఈ నూకుడు పాడదు మేలకు కొన్ని మల్ల కళ్ళను పాడిపోయారు అల్పనే తెలియనంచిన బామల్ల కుమారే కాయను గుర్తు మాయను సేరండి సుబ్రహ్మణ్య తప్ప గట్టకు పడుతుంది మిద్దు తిరుపతి వరకు మంచిన బామల్ల కుమారున మాయారూపణ తూయినంచిన నాగదేవేలు ఆయన తలిత్తేలు ఆడ లడాయి మల్తేలు ఆయన పౌరుషం తూయినంచిన నాగదేవరే ఆయన మెచ్చేరు
ಮೆಚ್ಚಿನ ಮಾತ್ರ ಮೂಲ ಪರಿಸ್ಥಿತಿ ಪದ್ಮ ನದಿನ ಹೊಲತ ಮೇಕ್ ತಿರ್ಗಲ ತೂಕ ಅಂದ ಹಾಗೆ ಒಂದು ಸವಾಲು ಪಾಡಿ ಶಕ್ತಿವಂತ ಏನಂಚಿನ ಬಾಮಲ್ಲ ಕುಮಾರೆ ಅಂತಿ ಬರ್ತಿ ಪ್ರಥಮ ಬರ್ತಿ ಅಂಚಿನ ಪದ್ಮ ತುದೇನು ಹೊಲತ ಮೇಕ್ ತಿರ್ಗಾಯೆ ಐಕ್ಯ ಮೆಚ್ಚಿನಂಚಿನ ನಾಗದೇವರು ಆಯ್ಗೊಂದು ವರ ಕೋರ್ಬೇಕು ತುಳುನಾಡು ನಿಲಯವರು ನಿನ್ನ ಪುದರು ಬೆನ್ಮೇಲೆಂದು ಎನ್ನ ಪುದರು ನಿಂತು ಸುರುಕು ಸೇರ್ಸವನ್ನ ನಾಗ ಬೆನ್ಮೇಲೆ ಇಂಥ ಪುದರುಡು ಈ ತುಳುನಾಡು ನಿಲಯಲ ಅಂದು ವರ ಕೊರಿಯರು ಜಯ ಜಯ ತುದಿಗೆ ಮೆಚ್ಚಿದೆ ಕೌತವಿರಲಿ ಸ್ತುತಿಗೆ ಮೆಚ್ಚಿದೆ ಕಂಬಳಿರಲಿ ಜೊತೆಯೊಳಗೆ ಬಲು ಜನರ ಹೋದಿರಿ ಚಿತಿಯೊಳಗೆ ಬಲು ಜನರ ಹೋದಿರಿ ಗದಿಯು ಗಂಗಾಸ್ಥಾನ ಹೊಲೆಯದು ಗತಿಸರೀಗ ತುದಿಗೆ ಮೆಚ್ಚಿದೆ ಕಂಬದಿರಾಯ ಕೋಟಿ ಚೆನ್ನೈರಾದ ಪುಟ್ಟದು ಧರ್ಮನು ರಕ್ಷಣೆ ಮಾಡ್ತಾರೆ ಸತ್ಯನು ಒಲಿತದು ಕರಿಯಾರೆ ಏರು ಸತ್ಯ ಧರ್ಮನು ದಂಡದ ನಡೆಸ್ತೀರ ಅಟ್ಲಾಗಿ ಶಿಕ್ಷೆಲ್ಲ ಕೊರ್ಪಣ ಕಾರ್ಯವನ್ನು ಮಾಡ್ತೇನೆ ಕಾಯೋನು ಬಿಟ್ಟು ಮಾಯೋನು ಸೇರ್ತಾರೆ ಕಾಲದಲ್ಲೇ ಪುಗು ತಲೆ ತಗ್ಗ ಉಂಡಾರೆ ಕೂಡ ಅಂದ್ರೆ ಭಕ್ತಿ ನಾನು ಪ್ರಾರ್ಥನೆ ಮಾಡ್ತಂದು ಬ್ರಹ್ಮದೇವರೇನೇ ನಾಡೊಂದು ಬರ್ತಾರೆ ಅಂದ್ರೆ ನಿಕ್ಲೆಗೆ ಸಂಕಲ್ಪ ಮಾಡ್ತದೆ ನಿಕ್ಲೆಗೆ ಭೂಲೋಕರು ಸೃಷ್ಟಿ ಮಾಡ್ತಾನೆ ನಿಕ್ಲೆಗೆ ಪೂಜೆ ಪುನಸ್ಕಾರ ಅನುಕೂಲ ಬೆಲೆ ನಾಗರ ಬರ್ಮ ಪ್ರಮೇಯ ಭೂಲೋಕಲ್ಲ ನೆಲೆ ಆಗುತ್ತೆ ಅಣ್ಣ ನಿಖಲ್ನ ಗಮ್ಯ ಸ್ಥಾನ ಅವು ಸತ್ಯಲೋಕ ನಾಗ ಪ್ರಮೇಯ ತುಳುನಾಡು ನಿಕ್ಲೆಗೆ ಗೊತ್ತಿರ್ತದೆ ಬತ್ಕೊಂಡಲ್ಲ ಎನ್ನ ಮೂಲ ಸ್ಥಾನ ಸತ್ಯಲೋಕ ಜೋಕ್ಲೆ ಎನ್ನಡೆಗೆ ಬರ್ತಾರೆ ಸಂತೋಷ ಅಂಡ್ ನಿಖಲ್ನ ಭಕ್ತಿಗೆ ಮನಪೂರ್ವಕವಾದ ಉಡಳದಿಂದ ಸಂತೋಷ ಪಡೆಯುತ್ತೆ ಜೋಕ್ಲೆ ಅಣ್ಣ ನಿಖಲ್ನ ಕಚ್ಚೆ ಇಕ್ಕಿನ ಮೂಲ ಅಧರ್ಮನು ದಂಟದುಂಟುದು ಧರ್ಮದ ಸ್ಥಾಪನೆ ಮತ್ತು ವಿಪ್ರಚಿತ ಕೊಡ್ತುಡು ಓಡಾಡೋದ್ರಲ್ಲಿ ಇಪ್ಪಾಂಡೆ ಸತ್ಯಲೋಕಗಳು ಬರ್ತದೆ ದಾದನದ ಮೇಲೆ ಅವಳೊಂದು ಬರ್ತಾರೆ ಅಲ್ಲ ಬತ್ತು ಅಂತ ಕಾರಣಿಕ ಪುರುಷ ಏನಾಗಲಿ ಸಂಕಲ್ಪ ಅದ್ರಲ್ಲಿ ಕೂಡ ಭೂಲೋಕದ ಕಾರಣ ಭೂಲೋಕಡಿನ ಪವಿತ್ರವಾದ ಆಮೆತ್ತೆ ದುಜಟಾಕಲು ಮೀದು ಬರೋದು ಅಲ್ಲ ಕಾಲ ಧರ್ಮವನ್ನು ಮೀರಿದಾಗಲು ಸಂಕಲೋಕ ಪತ್ನಿಯದವರ ಸತ್ಯ ಭೂಲೋಕದ ಸಾಧಿ ಗೊತ್ತಾಗುದಿ ಎದ್ದು ಪಡದೆ ಮಾಯೋಡಿಕು ನಂಚಿನ ಈ ಇದನ್ನು ಕೂಡ ಎದುರಿಸಬಹುದು ಭೂಲೋಕರು ಅಲ್ಲಿಗೆ ಸಾಧಿದೋದು ಒಂದಿವಲ್ಲ ಅವಳಿಗೆ ಪ್ರಶ್ನೆ ಆಮೆತ್ತೆ ಗಂಗೆಡು ಅಲ್ಲಿಗೆ ಮೀಪು ನಂಚಿನ ಒಂದು ವ್ಯವಸ್ಥೆ ಮಾಡ್ತದೆ ಅಲ್ಲಿಗೆ ಪುಣ್ಯ ಪವಿತ್ರರಾದ ಶಕ್ತಿಯೇ ನಾಗಬ್ರಹ್ಮದೇವರು ಪ್ರಣಚಿನ ಪಾತ್ರ ಮೂಲಕೊಂಡು ಸೇರುಡು ಕುಡರು ಶುದ್ಧಾದ ಬರಡು ಪಂಡತೆ ಅಂದೆ ಕೊಲೆ ಉಂಟತೆ ಆಯ್ಕೆ ಓಡದೆ ಆನಂದ ಬೇಗ ಹಂಚಿ ಬಿದ್ದಾಡಿ
ಬಂದಿರು ಪರಮೇಶ್ವರ ಅನುಕೂಲೆ ಪುಟ್ಟಿ ಹಚ್ಚಿನಾಳು ಒಬ್ಬರಿಗೆ ಬಂದರು ಒಬ್ಬರಿಗೆ ಆಯ್ದ ಮಕ್ಕ ಕಾಲ ಮಕ್ಕಳ ಮನೆ ಈ ಸ್ವಲ್ಪ ರಾಜ್ಯ ಬರಲಿ ಕಾಲ ಉಂಟು ಮಾರಿ ಬರಲ ಗಟ್ಟದ ನವಳೆ ಆದಿತ್ಯಾರು ಎಲ್ಲರ ಬರಲಾಗಿನ ಕುಟುಂಬ ಕಾಂಚಲ ಮಕ್ಕಳ ಅಡ್ಡುಕೊಂಡರು ಎಲ್ಲರ ಮದುವೆ ಆಡುವುದಕ್ಕೆ ಆಸೆ ಪಟ್ಟೆ ಮಾನಕಲ ಮಾತಿಗೆ ಒತ್ತಿಜಿ ಮದುವೆ ಆವರಣ ಸಾಧ್ಯತೆ ಬಂದ ಕಡೆ ಮಕ್ಕಳು ಪ್ರೀತಿ ಮಾತುಗಳು ಅದೇ ಮಾತಾಡ್ತಾರೆ ಈ ಪೊರ್ತಿಗೆ ಸಮುದ್ರದ ಮಧ್ಯದ ಬಾಲು ಲಾಗಿದ ಬಿಚ್ಚು ಬಂದಗಳೇ ದೈವ ಸ್ವರೂಪಗಳ ಉತ್ತೇಹಾಡು ಈ ಘೋರ ರೂಪಳೆ ನೆಚ್ಚಿನ ಎಲ್ಲ ಬದುಕಿದ ಹೊಸ ಜೀವನ ಈತ ಬರ್ತಳು ಕಟ್ಟಿದಾಳ ಊರದ ಪ್ರಕಾರ ಬರ್ತೇನೆ ಮತ್ತೆ ಬರ್ತಳು ಭಕ್ತಿಗೆ ಓಡಾಡು ಮಾಡುದು ಬಂದೇರೆ ಓಡಾಡು ಪೋಪಳ ಬರ್ತಳು ಆವಾಡ ಮುರುಕಿನ ಬರ್ತಗೂ ಆಯಾದು ಬಂದೇರೆ ಬಬ್ಬದಿತ್ತ ಯಾರು ಬೊಬ್ಬರಿಯ ದೈವಾದ ಲಕ್ಕದ ಬಕ್ಕನ ಘೋರ ರೂಪ ಸರಿ ಕಡಲ ಬಿಯರ್ ಜಪ್ಪಿರು ಬಿಡಿ ಅಂತ ಇದರ ಸರಿಯಾದ ಈ ಬರೆಯುವುದು ಕಣಲಿಗೆ ಜಪ್ಪನ ಮಾಡುತ್ತೆ ಈ ವಾರ ಚುನಾದ ಎಲ್ಲ ಕಡೆ ಕಳಕಾರಿ ಕೊಡ್ತಾರೆ ಅಂತ ಗೊತ್ತಾಗ್ಬಿಡು ಅವ್ರು ನಟಿ ಸುಡ ಒಬ್ಬ ಆತ್ಮಶಕ್ತಿರು ನಿನ್ನ ಚತುರ್ಗಳು ಅಂತ ಗೊತ್ತಾಡು ಎತ್ತ ನಡಿಗೆಲ್ಲ ನೆತ್ತದು ಒಳಗ ಕಣನ ಪಾರೆ ತುಂಬಾ ಮಾತ್ರ ಇದೆಲ್ಲ ಬರುವುದಿಲ್ಲ ಪಂಚವನ್ನಿ ನಿಕ್ಕದು ಮಾಡುತ್ತಿಲ್ಲ ಕಾರು ಬಿಕ್ಕಿದ ತತ್ತ ಒಬ್ಬನ ಎಲ್ಲ ಕಾರಿಗೆ ಈ ರೀತಿ ಭೂಮಿಡಿ ನಾನು ಪೂಜೆ ಮಾಡ್ತಾ ಈ ಫಲದ ಈಗ ಏನೆಲ್ಲ ಕಡೆ ದೈವ ಈ ಲೋಕದ ಧರ್ಮ ರಕ್ಷಣೆಗೆ ಬರ್ತಾರೆ ಅಂಟದಿಪ್ಪು ನಂಚಿನ ಪಾಪ ಉಂಡ ಪೂರ ಕರಾದ ನೀರು ಪುಣ್ಯಾತ್ಮ ನಕಲಿ ಸರಿ ಶುದ್ಧಾತ್ಮ ನಕಲಿ ಭಾರಿ ಖುಷಿಯಾಗಲಿ ಎನ್ನ ಜೋಕಲು ಮಲ್ತಿನಂಚಿನ ಧರ್ಮದ ರಕ್ಷಣೆಗೆ ಮಲ್ತಿನಂಚಿನ ಪಾಪ ಕರ್ಮ ಅದನ್ನು ಗುರ್ತು ಪೋಯಿ ನಿರ್ದವರ ಇನ್ನು ಪುಣ್ಯ ಸಂಚಯನ ನಿಖಿಲ್ಲ ನೈದು ಸಂತೋಷ ಹೆಂಗೆ ಬೇದದಾದ ಉಂಟು ಅದೇ ಸತ್ಯಲೋಕಾಗಿ ಬರ್ತಾರೆ ಸತ್ಯ ದರ್ಶನ ಅಂದ್ರೆ ಕಟ್ಟು ಕಟ್ಟುವನಿಗೆ ಆಂಡ ಮೂಲೆ ಉಪ್ಪು ನತ್ತಪ್ಪ ನೀ ಕೇಳಿದ ಮೇಲ್ಮಿತ್ತಿಗೆ ಭಾರಿ ಮಲ್ಲ ಕಚ್ಚ ಅವರುಂಟು ಮಲ್ಲ ಬೇಲೆ ಮಲ್ಲ ಬೇಲೆ ಅವರುಂಟು ಮಲ್ತಿನ ಬೇಲೆನೆ ಭಾರಿ ಶ್ರೇಷ್ಠ ಐದಲ್ಲ ಸರ್ವಶ್ರೇಷ್ಠವನ್ನಂಚಿನ ಬೇಲೆ ಮಲ್ಕೊಡು ಬೇತೆ ಒಲ್ಲತ್ತು ಕರ್ಮಭೂಮಿ ಪುಣ್ಯಭೂಮಿ ಬಂಟಿನಂಚಿನ ಭೂಲೋಕ ಐತ್ರ ವಿಶೇಷವಾದ ತುಳುನಾಡು ಕರ್ಮ ಧರ್ಮಗು ಪುತರಾಯಿನಂಚಿನ ನಾಡು ತುಳುನಾಡು ತುಳುನಾಡು ಪಣ್ಣನಾಡ ತುಳುನಾಡದ ಪೊರ್ಲ ಪಲ್ಕೆಯನ್ನು ಪಣರ 7 ದಿನಲ ಯಾವಂತ ಊರಿಗೂ ನಿಕ್ಲಿ ಬೋಡು ಅವಳು ಇತ್ತಿನ ನರಮಾನೆಯರಿಗೆ ಏರಿಗೆ ಮಾತ ಪಾಪದೋಷ ಅಂತಂದ ಅದ್ಲಿಗೆ ಮಾರ್ಗದರ್ಶನ ಮಲ್ಪುಲೆ ಏರು ಮಾತ ಎಟ್ಟೆ ಸಾಧಿಗೆ ಹೋಗುದಿಲ್ಲ ಅದ್ಲಿಗೆ ಬೆರಿಗೊಟ್ಟದು ಸಹಾಯ ಮಲ್ಪುಲೆ ತುಳುನಾಡಿಗೆ ಪೋಲೆ ನರಮನೆ ಧರ್ಮಡು ಕುಟುಂಬ ನರಮನೆ ಉಳ್ಳರತ ಅದ್ಲೇನು ಧರ್ಮಡು ಆಧಾರಿ ಪುಲೆ
ನಾನು ಆಶ್ಚರ್ಯ ತಗೊಂಡಿಲ್ಲ ಯಾನ್ ಕ್ವೀನ ಉಂಟು ನಿಜನ ಅದು ಕಣ್ಣನ ಸರಿ ನಿಂಗೆ ತೋಜಿನ ಬತ್ತಿನ ಕೋಟಿ ಚೆನ್ನೆಯ ಬಣ್ಣಚಿತ್ರ ಪಾತ್ರೆ ನಾನು ಸರಿಯಾದ ಕೇಳಿ ನಾನು ಜಾಮಡು ಕಟ್ಟಿನ ಚಿತ್ರಕನ ಏಪದ ಸುಳ್ಳಾರ ಸಾಧ್ಯತೆ ಇಚ್ಚಿಗೆ ನಿಜ ಅಪ್ಪನಿಗೆ ಅಕಲ ತೋಜಿನ ಬತ್ತಿನ ಆಧಾರ ಗೊತ್ತಿನ ರಡ್ಡು ಸುಳಿಯಲನ್ನು ತೆಗೆದುಕೊಳ್ತೇ ಪಟ್ಟೆ ಅಪ್ಪ ತೂನಗನೆ ಆಶ್ಚರ್ಯ ಅವನು ಸೂರ್ಯ ಚಂದ್ರನೇ ಪ್ರಕಾಶಮಾನವಾದ ರಡ್ಡು ಸುಳಿಯುವುದು ಅಪ್ಪ ಗಂಡ ಅಕಲ ಬಣ್ಣ ಚಿತ್ರ ಪಾತ್ರೆ ನಮ್ಮ ಅಶ್ವತ್ಥಾಮೆ ಹಚ್ಚಿ ಎನ್ನ ಅಮ್ಮೆರಂಟು ಕೂಡ ದೊಂಡಿ ಬತ್ತ ಬರೋಡ ಅಂತ ಇತರ ದುಃಖ ಜನ ಅಮ್ಮೆರು ಮರ್ಲತ್ತಿ ಇನಿ ಎಲ್ಲ ಹಾಕಿದ್ದಿಕ್ಕಿಲ್ಲ ಪ್ರದೀಪ ಅಲ್ಲ ಅಲ್ಲ ಮಂತ್ರಬಣ ಹೆಚ್ಚಿನ ಬತ್ತಾನ ಮರ ಸೂ ಕೊರ್ಪ ಎನ್ಯಾನಿ ನಿನ್ನ ಮರಗಡೆ ಯಾನು ಕರಿಂಚೆ ಜೋಡೆ ಕರಿಂಚೆ ಕಂಜಿನ ಗುಳೆ ಅಮ್ಮೆರು ನಮಸ್ತೆ ಹಿಂದೆ ಹೋದ ಎನ್ನ ಅಮ್ಮೆರು ನಾನು ಪನ್ಪೆಟ್ಟ ಭೂತನ ಮೇಲೆ ಭೂತ ಆಯ್ತ ವಿಷಯ ಪೋರ್ಚಿ ಇಂಬೇರು ಇಂಬೇರಿ ಅಮ್ಮೇರು ಏರಿ ಬುಕಂಬೇರು ಮೇರನ್ನ ಅಂದೆ ಅವನಿಗೆ ಗಂಟೆ ಗೊತ್ತು ನೀರನ್ನ ಅಮ್ಮೆರದು ದಾದಾಪಣ್ಣ ಎನ್ನಗ್ರಾಚಾರ ಇರಡಮ್ಮೆರದು ಪೋಡೆ ಅನು ಎಂಕಲ ಹೋಯ್ತ ಸಂಶಯ ಯಾನೊಂದು ಪೊರ್ಲಾದ ಪುಟ್ಟಿಯೇ ಮಾರೆ ಎನ್ನ ಅಮ್ಮೆರದು ಪೊರ್ಲಾದ ಪುಟ್ಟಿನೇ ಇದ್ದ ಒಂಜಿ ಈ ಪೊರ್ಲು ಬುಕ ನಮ್ಮ ಇಲ್ಲದ ಒಂಜಿ ಅವು ಪೊರ್ಲು ಅಂದ ಅವಿರೆಡ್ದು ಪೊರ್ಲು ಅಂದು ಅವಿರೆಡ್ದು ಪೊರ್ಲು ಪಲ್ಲೆ ಅತ್ತಲೇರಿಗೆ ಹೆಚ್ಚಿನ ನೀನಂದು ಅಮ್ಮೆರ ಎಂಜಿನ ನಾನು ದಾಯವತ್ತು ಗೊತ್ತಾಯ್ತಾ ಕುರುಲ ಮಿತ್ತಾರೆ ಕಾದ ಮಾಡಿ ಕಾದ ಮಿತ್ತ ಕಾದ ಮಿತ್ತ ಮಾಡಿ ಹಾ ಇಂತ ಬೇಕಿರಿ ಕುರುಲೆಗೆ ಇತ್ತೆ ಮಾಡ್ಪೆ ಕೇನ್ಲೆ ಸರಿ ಕೇನ್ಲೆ ಸರಿ ಆಲಿಸು ನೀವು ಎಲ್ಕೊಟ್ಟ ಕಂಜನ ಮಗೆ ಕುಂಬುಡ ಕಜವು ಮುಜಿಗತ್ತೆ ಕಾಕಿಯೇ ಕುಂಬುಡ ಕಜವು ಬಾರಿ ಎಟ್ಟೆಂದು ನಾಯೇ ಬಾರ ಬಾರಿ ಎಟ್ಟೆಂದು ಬಾರಿ ಎಟ್ಟೆಂದು ಆಷಾಢವಾಗ
ಅಂಚತ್ತೆ ಮಗ ದುಂಬತ್ತಾದ ಇನ್ನ ಪಾನೆಗ ಸೊನ್ಮೇಲೆ ನಾಳೆ ಪುನಃವಾದ ನಂತರ ಮಲ್ಲ ಬರ್ಸಿ ಮಲ್ಲ ಮಲ್ಲ ಸತ್ತ ಪಾಡೊಚ್ಚಿ ಮಗ ಬಂದ ಅವನ ಕಾవాలి ಅದೇ ದುಮ್ಮತ್ತಾಯಿ ಕಟ್ಟ ಬರೋಣ ಆವಾಡ ಅಬಜೆ ಏ ಬದಲತ್ತೆ ಪುಲ್ಲೆ ಕಾಂಡೆ ಬಲ್ಪುಗು ಮುಂಜಾನೆ ಲತ್ತೊಂದು ಬಲ್ಪುಗು ಪುಲ್ಲೆ ಕಾಂಡೆ ಬಡ್ಡಿ ಪೂರ ಒಂದೇ ಒಳ್ಳ ಉಜ್ಜಿ ಪಾಡ ಮಗ ಮುಂಜಾನೆ ಯಾವಲ್ಲ ಕಾನ್ಫಿಡೆನ್ಸ್ ಅಂಚೇವೆ ಅಂಚ ಲಕ್ಕೊಂದು ರಾಜಸ್ಥಾನ ರಾಜ್ಯೋಪನಟಿಗೆ ಒಬ್ಬನ ಬರ್ತಾರೆ ಓ ದೇವರೇ ಓಲಪ್ಪ ರಾಜಸ್ಥಾನ ರಾಜ್ಯೋಪನಟಿಗೆ ಒಬ್ಬನ ಬರ್ತಾರೆ ರಾಜಾಂಗ ನೋಡು ಕರ್ಣ ಕಠೋರವಾಯಿನ ಕರ್ಕಶ ಸೊರಟಿಗಳೆತ್ತಾರೆ ಯಾನ ಕರ್ಕಟ ಸೊಂಟ ಏಪಲೆತ್ತೆ ಮಗ ಸೊರ ಹೊತ್ತೆ ಪೋತು ನಂದು ಐಟ್ಲ ಕರ್ಕ ಸಂದೆ ಮಾಡ್ತೀನಿ ಸೊರಯನ್ನ ಕೆಬಿತ ಕಠೋಲಕ ಬುಂಡು ಅಂತ ತಾಡಟ್ಟಿಗಿ ಒಬ್ಬನ ಅಂತಾಯ ಬರೋದು ಬರೋದಿನ ಕೈತಲ್ ಬೈದೆ ಮೇಲೆ ಈ ವಾಗೊಬ್ಬ ಮಗೊಬ್ಬ ಇರ್ತದೆ ನಾನು ಜೋಪಲಟ್ಟಿಗೆ ಆ ಜೊತೆ ಅಲ್ಲಿ ಇವತ್ತು ನಾ ಆ ಒಬ್ಬ ಬಂದಿದ್ದೆ ಮಾತಾಡ್ತಾರೆ ಇರ್ತಾರೆ ಆಮೇಲೆ ಓ ದಾನ ಇರ್ತಾರೆ ದಾನ ಮಾಡು ಏನೇನು ತವರೋಡು ಏನೇನು ಕಳ್ಕೊಡು ಏ ತುಪ್ಪು ತವರು ಏನು ತುಪ್ಪನಪ್ಪ ಯಾನು ಬೆಚ್ಚೋಡುಲ್ಲ ಒಂತೆ ಚೌಲಿ ಬಂತು ನಡ ಕುಜಿಗುಲಿ ಬೆಚ್ಚ ಯಾನೆ ಬೆಚ್ಚ ನೀರಿ ತುಂಬಲೆ ಅಂದೆ ಓ ಈರಿ ಯಕಾರಿನ್ ಚತ್ತು ಒಂದುಲ್ಲೆ ಈರ್ದು ರೈದಾಗಿ ಬೇಗ ಅಲ್ಲಿ ಅದು ನಮ್ಮರೆ ಯಕಾರಿನ್ ಚತ್ತು ಒಂದುಲ್ಲೆ ಇರ್ನಾತಿಗೆ ಒಂದು ನಕ್ನೆ ಬಾದಿರೊಂದುಲ್ಲ ಒಂಜಿ ಮಗೆ ಅವನಿ ಮರ್ಯಾದಿ ಅವನಿ ಲೆಪ್ಪನ ತಲೆ ಜಮ್ಮರೆ ಉಂಡಪ್ಪ ದಾನವಕ ನಿಕ್ಕೊಂಜಿ ಗೌರವ ಬಿಲೆ ಮರ್ಯಾದೆ ಕೊರಿಜಿನ ಎನ್ನ ಅಮ್ಮೆ ಕೊರೋಡೆ ಇರು ದೇ ಬಂಡ ಏಪ ಇರನ್ ಕಮ್ಮೆರಾದ ಪುಟ್ಟಿಯರ ಮಾನ್ಯ ದಿಕ್ಕಿರದು ಈ ಊರುಡು ಬಾರಿ ಮರ್ಯಾದಿಂದು ಅಂಚ ಅತ್ಯವು ಈ ಅಪ್ಪ ಎಂಕ ಮರ್ಯಾದೆ ಪುಟ್ಟಿ ಬಕ್ಕದೆ ಮೇಲೆ ತುಂಬೆತ್ತಿಗೆ ಪುಟ್ಟಿ ಬಕ್ಕ ಕಮ್ಮೆರ ಅಂದಿ ಅಂಚತ್ತು ಕಮ್ಮೆರಾದ ಪುಟ್ಟಿ ಬಕ್ಕ ಚತ್ತು ಮಗ ಹೌದಾ ಈ ಏಪ ಎಂಕ ಮರ್ಯಾದೆ ಪುಟ್ಟ್ಯಾನೋ ನಾನಿರ್ದಕ್ಕ ನಿಕ್ಕು ಮರ್ಯಾದೆ ಏರೆ ನಿಕ್ಕು ಯಪ್ಪ ಅವೇನ್ ಚಾಪಂಗಿ ಅಮ್ಮ ಯಾವ ಯಾರು ಬೇಕಾದ್ರೆ ಮಗೆ ಅದು ಪುಟ್ಟದ್ದು ನಾವು ಪಾಪ ಯಾರಂಗೆ ಪಾಪ ಅಂಗಿ ಮೇರೆಗೆ ಮಗೆ ಅದು ಈ ಬೇಸಕ್ಲೆಗೆ ಮಗ್ಯಾತ ಪುಟ್ಟುದು ಅಂತ ನೆಮ್ಮದಿನಲ್ಲ ಬದುಕುದ್ವೆ ನಾನೆತ್ತೆ ದಾನ ಕಮ್ಮಿ ಆಯ್ತೀನಿ ಅಂತ ಕಮ್ಮಿ ನಿಕ್ಕು ನಾನೇ ಕಮ್ಮಿ ಒಳದು ಪುರ ಎಚ್ಚರ ಆತನು ಹೆಚ್ಚಿನ ಆತನು ಅಲ್ಲಿ ಈ ಮಗ ನಾನೇ ಈ ಮಗ ಮಗ ಈ ಮಗ ಈ ಅಣ್ಣ ಮಗ ಈ ಅಂಕದಲ್ಲ ಹೋಗೋಣ ದಾಯಿಗೆ ಹೋಪ ಕೊಡಿ ಕೊಡಿ ಕೋರ್ದ ಕಟ್ಟಾಗಿ ಕೋರ್ದಗಟ್ಟ ಗೀರೆ ನಾನು ತೂತಾರ ಇದ್ದಾನು ಕೋರ್ದಟ್ಟ ಹೋಯಂದ್ರೆ ಏರಾಗದು ದೂರವಾಗ್ತಿರದ ಕೋರ್ದಟ್ಟಕ್ಕೆ ದಯವಂಡೆ ದಯ ಬೋತೆ ದೈ ನಾನು ಸಾಧಿರಿ ಪುನಗ ಒಂಜಿ ಕೊಟ್ಟೆ ಕೋರಿ ಚೂರು ದಿತ್ತು ಆ ಜೀವನ ಒಂದು ಪ್ರಾಣಿದ ಮಿಟ್ಟಂಕ ದಯ ಆ ಒಂಜಿ ಪಕ್ಷಿದ ಜೀವ ಉರಿ ಪಡ್ಕೊಂಡು ಹಂಗುರಿ ಅನುಕೂಲವಿಲ್ಲ ಬದುಕೋಣ ಪ್ರಯತ್ನವಂತೆ ಇದನ್ನೇ ಪ್ರಾಣಿ ದಯ ಸಂಘದ ಅಧ್ಯಕ್ಷನ ಅಂಚಕ್ಕೆ ಒಂಜಿ ಬಾಯಿ ಬರ್ದಿನ ಪ್ರಾಣಿ ಏನಕ್ಕೆ ಇನ್ನು ಅಂತೀನಿ ಮಾರ್ರೆ ಅದೇನ ಪ್ರಚಾರ ಮಾಡ್ತೀನಿ ಬಾಯಿ ಬರ್ಬಿಜ ಪ್ರಾಣಿಗೆ ಅನ್ನ ಬಾಯಿ ಆವಾಡ ಭಾಗ ಮುರಡಂಜಿ ಅರ್ಬಳ್ಳೆ ಕೊಡಿ ನಾನು ಕಟ್ಟದ ಬರ್ದಿತ್ತೆ ಅಂದಿ ಐನೇನು ಎಲೆಗ ಒಂಜಿ ಐನು ಸಾರ ಕೂರುಡು ಲೆಕ್ಕ ಬರ್ದಿತ್ತೆ ಈ ಐದು ಮಿತ್ರ ಅದ ಈ ಕಂಡದ್ದು ಹೋಯತ್ತ ಈ ಐದು ದಾದ ಬಂತ ಏರು ನೀ ಕಂಡಂದು ಬೈ ನಿಂಗ ಯಾರು ಕಂಡಂದು ಬೈ ನಾವು ಈ ರೀತಿ ಜೋರು ಇಲ್ಲ ಏರ್ಲಿದ್ದೀರಂತೀಯ ಅಡೆಗೆ ಮೇಲೆ ಚಿತ್ತಗಟ್ಟಿಯ 20 ರೂಪಾಯಿ ಇತ್ತು ನೀರಿಗ ಪಂಚೆ ಈ ಪಣ್ಣವು ಸಾರಿ ನಮ್ಮ ಇಲ್ಲದೆ ನಮ್ಮ 11 ಪಣ್ಣವು ಕಣ್ಣಿನಿಂದ ಚಾಪಲವು ಆವುದಿ ಮಕ್ಕಳ ಗುಡಿಯ ಪುರಾಣಿ ಆ ಕಬಾಟ ಹಿಡಿತಲ್ಲ ಇದು 10,000 ರೂಪಾಯಿ ಎಲ್ಲ ಕಷ್ಟ ಕಾಲ ಉಪ್ಪಾಡದು ಎನಕದ ದಿಕ್ಕ ಅಂದ ಉಪ್ಪಾಡದು ಅವೇನು ಜೆತ್ತಂದ ಓಡೆ ಬೋಟು ದಾಯ ಜೆತ್ತಂದ ಬೇತು ಸಮರಿತ ಕಬಾಟ ದೀತಾರೆ ಏನಂದ್ರೆ ಇದು ಬೆಲೆ ಚೆಂದ ಎಂದು ಘೋಷಣೆ ಆಡಿನಲ್ಲಿ ಅವೇನು ಉಪ್ಪು ಅದು ನಕ್ವಾರಿ ನಕ್ವಾರಿ ಐಕ್ಯನವೇನು ಖರ್ಚು ಮಾಡ್ಕೊ ಈ ಯೋಜನೆ ಮಗಿಯಾದ ನಿಮಗೆ ಸಾರ್ಥಕ ಆಡುವಾಗ ಅವು ಪಾಡೆ ನನ್ನ ಇಂಚಿನಂದಿ ಪುರಾಣಿ ಯಾನೊಂದಿ ಮಲ್ಲ ಒಂದಿ ನೆನಪು ಕಲ್ಪ ಇಂಚಿನ ಮಲ್ಲಂದಿ ಮಲ್ಲ ಒಂದು ಇಂಚಿನ ಹೀರೆ ಅಂಬಜಿ ಮಾಡ್ತು ಮಲ್ಲ ಈ ಮಲ್ಲ ಗುಪ್ಪಿ ಆ ಗೋಂಪುದೇದು ಆ ಪಂಜಿ ಬೇಂಡಗೆ ಚೂಚೂರು ದೆತರು ನಿಂತು ಅದು ಓಡೆ ಬೋಟು ಪಂಜಿ ಬೇನಾಗಿ ಚೂರು ಚೂರು ತೆಕೊಂಡು ನಿಂತಾರ ಯಾನ ಚೂರು ಚೂರು ತೆತ್ತನ ಬರ್ತೀನಿ ನನ್ನ ಪಂಜಿ ಬೇನೇ ಬರಲಿಲ್ಲ ಪೂರ ತೆತ್ತಂದೆ ನಿನ್ನಂಚಿನ ಮಗಿನ ಪಡೆಯಲಿಕ್ಕೆ ಸಾರ್ಥಕ ಈ ರೀತಿ ಮಾತಾ ಬಂದ್ರೆ ಈರು ನಮ್ಮೇನೆ ನಮ್ಮೇನೆ ಒಂಜಿ ಅಂದ್ರೆ ಅಡ್ಡಬೇ
ಎನ್ನೊಟ್ಟಿಗೆ ಗೊಬ್ಬನ ಜೋಕುಲು ಮಾತ ಮದಿಮೆ ಆದ ಕೈಟೊಂಜಿ ಕಿಕ್ಕಿಲಟ್ಟೊಂಜಿ ಜೋಕುಲಿ ಬತ್ತೊಂದು ಗೋಂದುಲೇರಿ ಯಾನ್ ಇದು ಪ್ರಾಣ ಒಂದು ಮದಿಮೆ ಇಕ್ಕಿ ಮಾರ್ಯಾರೆ ಈ ಅವಸ್ಥೆ ಚಿನ್ನ ಸಾವು ಮಲ್ಪುಣ ಮಾರ ನಿನ್ನ ಏತು ಗುರುಗು ಭಯ ನಮ್ಮ ಗುರುಡು ಹೆಚ್ಚಲಿಕ್ಕೆ ಪುಣ್ಣು ದಿಕ್ಕುಜೆ ಅವು ಸೈಯಾಡು ಸುತ್ತಮುತ್ತ ಎತ್ತರ ಅಂದಿ 4 ಊರಿಗೆ ಹೋದು ಪುಣ್ಣು ಗೆಂಡೆ ಎನ್ನ ಮಗ ಬಂದು ಪುಟ್ಟು ಕೊರ್ಲಿ ಇಕ್ಕ ದಾಳ ಪದಿ ಬಂಗಾರ ಕೋರ್ಚಿ ದಾಳಜಿ ಪುಣ್ಣನ ಕೇಬಿಟ್ಟು ಎಲ್ಲಿದವ್ರಿಗೆ ತಿಕ್ಕಿಲಿತ್ತನ ಯಾವ ಐದು ಬೊಕ್ಕ ಚಿಕ್ಕಿನ ಲೆಕ್ಕ ಇತ್ತು ಒಂಜಿ ಪೂರದ ಒಂಜಿ ಬಂಗಾದ ಸಾರ ಇತ್ತು ಆತದ ಬಂಡ ಇದು ಬಂದಾಗ ಎನ್ನ ಮನೆ ಉಪ್ಪಿನ ತಂದೆ ಇಕ್ಕ ಪೊಣ್ಣು ಕೊರ್ಪುರ ಎಲ್ಲ ಉಳ್ಳೇರ ಈ ಬರ್ಚಿ ಒಂದು ಗುಂಪೆಲ್ಲ ಬರ್ತಿ ಮದುವೆ ಅಪ್ಪ ಬರ್ತಿ ಎಂಟು ಬಣ್ಣ ಯಾನೇ ತಿಂತೆ ಓ ದೇವರ ಈ ಒಂಜಿ ಪುಣ್ಣು ತೂತ ನನ್ನಾಗ ಅದು ಕೊರ್ಪೆರಿಗೆನ ಏರು ಬರ್ಬ ಕರಂದನೆ ಯಾನೆ ಪಿರಿತಿ ಮಂದೆ ಪನ್ನನ್ನು ಪಿರಿತಿ ಮಂದೆ ಒಂಜಿ ಸಭಾದ ನೀ ಪಂಡತ ಏನು ದೂರ ಪೋಚಿ ಇನ್ನ ಸಂಗಡಿಚಾರ ಈ ರಾಷ್ಟ್ರ ಕೊಟ್ಟು ಚುವಂದಿಚಾರ ತುಳುವಾದ ವೈದ್ಯಜಿ ಎಲ್ಲ ಮಾವಿ ಅಂದ್ರೆ ಅನ್ನ ಮಗನಿಚಾರ ಎನ್ನ ಸಂಗಡಿ ಅದರಲ್ಲಿ ಯಾರು ಮದುವೆ ಆಡೋದಿಲ್ಲ ಇರ್ಬೋದು ಪಾತಿರೋ ಇತ್ತೆ ನಿನ್ನ ಮಾಮಿನ ಮಗ ನೀ ಮದುವೆ ಆಡೋದಿಲ್ಲ ಎಂತ ಹಾಕೊಂಡು ನಿಕ್ಕ ಹಾಕೊಂಡಂದು ನಿನ್ನ ಮಾಮಿ ಕೊರ್ಪೆಂದ ಬಂತಾರ ಕೇನಾವು ತಾನೇ ಬರಂడి ಅಕ್ಕಿದ್ದೇನೆ ನಿಕ್ಕ ಈ ರಾಜ್ಯ ರಾಷ್ಟ್ರ எடுத்து ಓದಿದ್ದಾರೆ ರಾಷ್ಟ್ರ ವಿಚಾರ ಅಂದೆ ಎಂಕೊರಡಿ ఆల మనసేంచా నీకు కూతురు నిన్న మనసేంచా నీకు కూతురు నిక్లిక్లు ఉందానికి మంతోందా ఇంక మండ వచ్చి నిక్లి మంతోలే ಇತ್ತೆ ಈರಿ ಯಾನು ಮಾತು ನೀರು ಅಡ್ಡ ಬರ್ತಾರತ್ತ ನನ್ನ ಇಡ ಒಂಜಿ ಶಬ್ದ ಮಾತಾಡಿ ಮಾತನಾಡಿ ధాన్యవాద మర్చిపోయిన ఎగురుతుంది ఎత్తితే మది మీద అడగెత్తుది దాని ఎప్పుడు సుఖం ಈ ಊಟ ಏನೇ ಗುಡ್ಡೇಡೆ ಮಾಡಿಲ್ಲ ಗೊತ್ತುಂಟು ಮಾತಪ್ಪಗೊಂದು ಯಾರೇ ಬರೀಡೆ ನರವಾಯಿ ಪಂಡಿದು ಇದಕ್ಕೆ ಏನಗ ಮನಸ್ಸಿಗೆ ಸಮಾಧಾನ ಆಗುತ್ತುಂಟು ದಯದು ಪಂಡ ಈ ಊರದ ಜನಗಳೊಟ್ಟಿಗೆ ವಾರೀತಿ ನಡುತ್ತುಂಡು ಪಲ್ಪಂಚ ವಿಚಾರಣೆ ತಿರಿಯೊಂದು ಯಾನು ಅಂಚಂದ್ರೆ ಯಾರು ಕೇಳ್ತೊಪ್ಪದೆ ಎಂಕೊರಿ ಅಣ್ಣೆ ಇತ್ತಂಗ್ಲ ಅಣ್ಣೆ ಕುಡಿಕದಾಗುಳ್ಳೆ ಆಡ ಎಂಕೊರ್ತಿ ಮಗಳೇ ಉಳ್ಳಾಲು ಮಾಡಿ ಬಾಳೆಲ್ಲ ಅಲ್ಲಪ್ಪುದರೆ ಅಂದು ಕೊಂಡು ಬಾಲೊಂಜಿ ಮಟ್ಟಲು ಪಾಡ್ದು ಏನಾರು ಪರಲೋಕರು ಸುಂದಿರು ಅಂಜನೇ ನಮಗೆ ಒವೇ ರೀತಿಯ ಕೊರತೆ ಅವನಲೇಕ ಯಾನು ಕೊಲ್ಲುಟೆ ಅಲ್ಲಿ ತಂಕಿದೆ ಅಂಚಂದು ಎಪ್ಪಲ ಕೊಂಡು ಆಯ್ನಲು ಪ್ರಾಯಗೂ ಬಂದಾಗ ಒಂಜಿ ಮದುವೆ ಮಲ್ಪಡ ಆಯ್ನ ಹಿರಿಯಗಳ ಕರ್ತವ್ಯ ಅಂಚಂದು ಓರಿಯಾನ ಸರಂಗಗಾಳಿನ ಪಾಡೋಳು ಪನ್ಪುನ ಯೋಚನೆ ಯಾನಿ ಪುನಾಲು ಅಂಚಂದು ಕಾಲ ಯೋಗ ಪಂಡದು ಕೂಡ್ದು ಬರುತ್ತೆ ಪೊನ್ಲೆಗೆ ಮದಿಮೆ ಪನ್ಪುನವು ಅವು ದುಂಬೆ ದೇವಲೋಕಡೆ ನಿಶ್ಚಯ ಆದಿಪುರಿ ಇಂಚಿನ ಪಂಡಗೆ ಇಂಚಿನ ಆಡು ಪಂಡದು ಅಂಚನೆ ಆ ವಿಚಾರಣೆ ಏನು ಯೋಚನೆ ಮಲ್ಕೊಂಡಿ ಪುನಗ ಅವೇನವು ಏನವು ಅತಿನಿನ್ನಯ ಮಗಳು ಎಲ್ಲಿಗಳೋ ನಾದರಸಿ ಬಂದೆನು ಯಾರಿಗೆ ಯೋಚನೆ ಮಲ್ಪನೆ ಬಂದಾಗ ಅದು ಕೋಳಿ ಹೋಲಿ ಹೊಲಿವಾಳೆ ಹೋಲಿವಂಡ ಕೊಡ್ತೇನ ಇನ್ನ ಹುಲಿಯರು ಇದು ನೋಡಂದೆ ಬರ್ತನೆ ಅದೇ ಕುಲ್ಲೋಣ ನಮ್ಮ ಮೇಲೆ ಹೋಲಿ ಹೋಲಿ ಒಂಜಲ ಬಾಲಿ
ಯಾನ್ ಪೇರು ಬರ್ತಿನ ಪ್ರಾಯ ಕರೀತೀನಿ ನಾನೆಲ್ಲ ಬಚ್ಚಲು ನಾನು ಅಂತ ಹೋಗಿ ತಾಕಲಿ ಬೇರೆ ಚಪಡೆ ಅವನಿಗೆ ಇನ್ನ ಪುಚ್ಚೆ ಕಾಲ್ಕನೆ ಬರ್ತೀನಿ ಹುಚ್ಚ ಯಾವತ್ತೋ ಒಂದು ಪುಚ್ಚೆ ಬರ್ತೀನಿ ಹುಚ್ಚಿಂದ ನೀನೇರ ಅಪ್ಪ ಮಲ್ಲೆಜಿ ಹೊರ ಒಂದ ಹೋಗಿ ವಿಶ್ವನಾಥ್ ಇದ್ರೆ ತಿಂದು ಕಮಲಾಗುರ ಪೋಪೆತೆ ಒಂದ ಮೂಜಿ ಮೂಜಿ ಅವ್ರು ರಡ್ಡ ಬೊಂಡ ತೋಜಂದು ಚೂಲಿ ಬೊಂಡ ಬಂದ ಅದನ್ನೇ ಹೋಗ್ತೆ ಬೊಂಡ ಲೆಕ್ಕಿನವ ಏನ್ ಮೆಚ್ಚಿ ಅವನು ಆ ಮಾಮೂಲಿ ಬರ್ಪನೆ ಏನು ರಾಜೇಶ್ ತಾನೇ ಮತ್ತೆ ಬರ್ತಾನೆ ಇರೇಗ ಮಾಮೂಲಿ ವರ್ಗು ರಾಜೇಶನ ಮತ್ತೆ ನಾನೇ ಬರ್ತೇನೆ ಅಂತ ಇಕ್ಕ ತೋಚಿ ದೇವನಿಗೆ ಮಲ್ಲಜಿ ಹೊರ ಬೊಂಡ ತೆಗಿಲ ನೀರು ನೀರ್ಲಜ್ಜ ಅಯ್ಯಯ್ಯೋ ಕಾಲೇಜ್ ಮತ್ತಿಗೆ ಎಂಚಿನ ಬಾಂಗ ಎಂಚಿನ ಗ್ರಾಚಾರ ಬತ್ತಿನ ಕೊಟ್ಟು ವೈದ್ಯ ಮಾಡಿ ಒಂಜಿ ಬೊಂಡೆಗೆ ಪಸಿಚ್ಚಿ ಈ ರೀತಿ ಒತ್ತಾರೆ ಎಲ್ಲ ಕಡೆ ಹಾಕಿಕೊಡು ಅದೇ ಮಾಮಿ ಮಲ್ಲೆಜ ಇದಾದ ನಮ್ಮ ಬಾಲ್ಯ ನಮ್ಮ ನಮ್ಮ ಇಲ್ಲದ ಬಾಲ್ಯ ಮಾನಿ ಬಾಲ್ಯ ಅಯ್ಯೋ ಅಯ್ಯೋ ಮಾಡಿ ಮಾಡಿ ಏನ್ ನೋಡ್ತಾ ಇದ್ದೇನೆ ಅದನ್ನು ತೂಡುವಂತ ಮಾತಾಡುವಂತ ಹಾಸಿಗೆ ಬಾರೋದು ಬರ್ತಿನ ಯಾರು ಇದಕ್ಕಾಗ ಏನು ಮದುವೆ ಪುಣ್ಣ ಭಕ್ತಿಯಡೆ ಮಾತ್ರ ವಿನಂತಿ ಒಂದು ಅರಕ್ಷಣ ಮಾತಿರ್ವಲ್ಲಗೊಂದು ಇನ್ನ ಮಾರಿ ಬರನ ಆತ್ಮಗೂ ಶಾಂತಿ ನೀಡುವ ಅನರ್ಥ ಮಾತಾಡುದಿಲ್ಲ ನೀಡುವ ಯಜನ ನೀರಿಗೆ ಕೊಯ್ಯಾಗೆ ಕಡಪನ ಅಜ್ಜ ನೀರು ಬೇರೆ ಕೋಡಿದು ಲೋಕೇಶಿ ಮಾರ್ಯಾದ ನೀರಿಗೆ ಹೋಯಲ್ಲ ಕಿರಣೆ ಪಾಠ ಕಿರಣ್ ಸತ್ಯವಂತ ಅಂಜತ್ತಿ ಇತ್ತ ಸತ್ಯವಂತ ಈ ಊರು ಎಂದೋ ಮುಂಜೋ ಮಕ್ಕಳು ಒಪ್ಪಾಡು ಅದ ಒಂದು ಗಟ್ಟದ ಗುದ್ದದ ತುಳುವದ ವೈದ್ಯ ಬಂದ್ಕೊನ ಬುಧಾರಿಕೆ ಅನ್ನಗನೆ ಹಿಂಗೊಂದು ಹೆಮ್ಮೆ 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 ಮಾನಿ ಈರೇನು ಎಂತ ಎನ್ನಲು ಬೆತ್ತಿನ ಅಪ್ಪೆ ಬೆತ್ತೆತ್ತು ಈರು ಬೆತ್ತೆತ್ತು ಇರೇಗ ಆತು ಮರ್ಯಾದೆ ಕೊಟ್ಟು ದಾಯಗಿ ಲೋಕರೇ ಪಾತ್ರ ಕೊಂಡಾಗ ಮರ್ಯಾದೆ ಕೊರಡು ಎತ್ತಿನ ನಾರಿ ಶ್ರೀ ಪೂಜ್ಯಂತೆ ರಮಣಂತೆ ಕರದಂತೆ ಶೋಕಂಡಿ ಶೋಕ ಎಸ್ರ ನಾರ್ಯಸ್ರ ಪೂಜ್ಯಸ್ಯ ರಮಣತೆ ಕರದತ್ಯ ಶೋಕಂಡಕ್ಕೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಗಸಿ ಗಸಿ ಭೂಮಿని పొన్నాగ పోలిస్తున్నది జననీ జన్మ భూమి స్వర్గ దపి గరి గసి గసి ಜನನೇ ಜನ್ಮ ಭೂಮಿ ಸ್ವರ್ಗದಪಿ ಗರಿಯಸಿ ಇತ್ತ ಗಸಿ ಗಸಿ ಅಯ್ಯನ್ ಕಂದಜ ಆತು ಮತ್ತ ಹೋದ್ರೆ ಪೊನ್ನನು ಯಾನಿ ಇರಡತು ಒಂದುಲ್ಲೆ ಮಾಮಿ ಗತ್ತಿ ಆ ನಡಕೆ ಆ ಪೊನ್ನು ಆ ದೇಕಿ ಆ ಅವು ಆ ಒಂದು ನುಗೋಕಂಜಿ ತಿಗಲತ್ತ ಹೋತ ಅವೆನ್ನ ಆತ್ಮೀಯರು ಏನನ್ ಸಮಾಧುಲಿ ಪ್ರಾಯೋಗ ಬೈದೆ ಎಷ್ಟು ಜನ ಇಲ್ಲದ ಸಾಲು ಸಾಲು ಬರ್ತದೆ ಎನ್ನ ಸಂಗಡಿ ನಾಲ ಎನ್ನ ಬಲಿ ನಾಲ ಎನ್ನ ಅಪ್ಪೆ ನಾಲ ಸಂಬಂಧ ಮಾತ್ರ ಬರ್ತಾನ ಸಂಬಂಧ பொன்று கொரியற ಸಾಲು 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 ಸಾಲಾದ ಬರುವುದಿಲ್ಲ ಎಂಕು ಮನಸ್ಸಿಚ್ಚಿ ಇಚ್ಚಿ
ಮನಸ್ಸನ್ನು ಒತ್ತಿಗೆ ಕೊಟ್ಟು ದೇಹನ ಪುಡಿರೆ ಕೊಟ್ಟು ನಿಕೃಷ್ಟ ಪ್ರಾಣಿಯಾನ ಯಾನು ಮನಸ್ಸನ್ನು ಕೊಡ್ತಾತ ಯಾನು ಈ ಪೊಣ್ಣನ್ನು ಮೋಕೆ ಮಂತೊಂದಿಲ್ಲ ಮಾಡಿ ಮದುವೆ ಅಪ್ಪ ನಾವು ಉಮೇದಿನಿ ಯಾರು ಈ ಪೊಣ್ಣನ್ನು ತೂದಾತಿ ಅಂಚನ ಬುಕ್ಕದಾಯೆ ಸಂಬಂಧವನ್ನೆಲ್ಲ ಮುಟ್ಟ ಸಂಬಂಧ ಇದಕ್ಕೆ ಗೊತ್ತಿದ್ದೇನೆ ಇಲ್ಲಡಿ ಎನ್ನ ಜೀವದ ಹೆಚ್ಚಾದು ಎನ್ನ ಪ್ರಾಣದ ಹೆಚ್ಚಾದು ಎನ್ನ ಪ್ರಾಣದ ಹೆಚ್ಚಾದು ಎನ್ನ ಐದು ಹೆಚ್ಚಾದು ಎನ್ನ ನೆತ್ತ ಹೆಚ್ಚಾದು ಎನ್ನ ಮಗಳೇನೆ ಯಾರು ಮೋಕೆ ಮಂತಂದಿಲ್ಲ ಒಂಜಿ ಆಸೆ ಇನ್ನ ಮಗಳೇನ ಕೈದಿ ಎಂಟು ಕೊಡ್ದು ಅನ್ನೊಟ್ಟಿಗೆ ಜೀವನದು ಯಾರು ಬದುಕಿನಂಚಿನ ಯೋಗ ನಿರ್ವದಕ ಅನ್ಕೊಂಡು ಮಾನಿ ಮದುವೆ ಅಂತ ಕೊಡ್ಲೆ ಮಾಮಿ ನಿನ್ ಮದುವೆ ಅಂತ ಕೊಡ್ಲಿ ಅಲ್ಲ ಈರ್ಲ ನೀ ಮನಸ್ಸು ಮಂತದೆ ನೀ ಮದುವೆ ಅಂತ ಕೊಡ್ಲಿ ಮಾಮಿ ಅತ್ತೆ ಮಾಮಿನ ಮಗಲು ಹಾಕೊಂಡು ಅಪ್ಪಾಜಿ ಇಂಚಿನ ವೇಣಿಕೊಂಡ ಗಂಟೆ ಮಲ್ತಿಪ್ಪಿ ಅಂಚನ ಐದು ಈ ಒಡಡಿಗೆ ಕಂಡು ಮಾಡೋದಿಲ್ಲ ಮದುವೆ ಅದೆಲ್ಲ ಎನ್ನ ಅಯ್ಯಪ್ಪನ ಯಾನ ಕೊನೊಟ್ಟಿಗೆ ಇಂದ ಪಂಚಾಂಗ ನಿಶ್ಚಿತ ಮನಸ್ಸಿಕೊಂಡು ಅಡ ಎನ್ನ ಮಗಳಿಗೆ ಮನಸ್ಸು ಕೊಡತ್ತ ಮಗ ಎಂಟಿ ಇರ್ನ ಮಗಲ ನೀರು ಕೊರಡು ಹಿಂದೆ ಕಾಂಗತೆ ಬೇರೆ ಗುಜಿದಾಲ ಕೊಡ್ಲಿ ಜತ್ತು ನೋಡಿ ಮೇಲೆ ಯಾನಿತಿ ಇರ್ನ ಮಗಲೇನು ಮದುವೆ ಹಾಕು ದಾದ ಅನ್ಬರಿ ದಾದ ಅನ್ಬರಿ ಎನ್ನ ಮಗಳಿಗೆ ನಿಕ್ಕು ಕೋರಿಯರಾಕು ಹಾಪುಜ ಯಾನ್ ದೇತೆ ಇತ್ತ ಯಾನ್ ಇನ್ ಕೊಡ್ಲೆ ಬೇರೆ ಸರಿ ಬರಿಕೊಳ್ಳೆ ಒಂಜಿ ಪದ್ಯ ಕೊಡ್ಲೆ ಮಾರೆ ಒಂಜಿ ಬೆಟ್ಟು ಕೊಡ್ಲೆ ಐಟಿಚ್ಚ ಈ ನನ್ನ ಕಿಸೆ ಇದ್ದಲ್ಲ ಕೊಡ್ಲೆ ಈ ಪುಣ್ಯನ ಕೊಡ್ಲೆ ಅವೇಂತಿ ನೀನು ಪದ್ಯ ಕೊಡ್ಲೆ ಈಗ ಮಂಗೆ ಬಲಾಡು ಒಂದು ಬೆಚ್ಚ ಹೋಗು ನಿನ್ನ ಬೆಚ್ಚ ಹೋಗು ಬೇಗ ಬರಲಿ ಬಚ್ಚಿ ಅವೆಲ್ಲ ಬರ್ತಿ ಕೊಡ್ತೇನೆ ಬಾರಿ ಬಂದ್ಕೊಂಡೆ ಬೆಂಚುಡಿಲ್ಲ ಎತ್ತೆ ಪಾತ್ರೆ ಬಂದಿಲ್ಲ ನನ್ನ ಮಗಳನ್ನು ಕೊರಿಯಾರು ಕೊರಿಯ ಎನ್ನ ಮಗಳು ಏರಿಗೆ ಸಲ್ಲೋಡ ಅಗ್ಲಿಗೆ ಸಲ್ವಲ್ಲ ಮಾತ್ರ ಕೊಡ್ತೀವಿ ಸರ್ ಆಡವೇ ಇದಕ್ಕೆ ಸಂಶಯ ಇರ್ನ ಮಗಲೇನು ಮದುವೆ ಮಂದಿದೆ ಹೆಂಗು ಕೊರ್ಲಿ ಒಂಜಿ ವರ್ಷೋಡಿ ಆನಂದ ತಂದಿರ ಗ್ಯಾನ್ ಕೊಟ್ಟ ಇನ್ನಷ್ಟು ಬೆಚ್ಚಗೊಂಡಾಗ ಎನ್ನ ಮಗಳಿಗೆ ಕೊಡ್ತೀವಿ ಕೊಡ್ಲಿ ಒಯ್ಯೇನ ಆನಂದ ಈ ಕೊಂಡ ಅಂದೆ ಈ ಕೊಂಡ ಈ ಕೊಂಡ ಅಂದ ಈ ಕೊಂಡ ಅಂದ ಈ ಕೊಂಡ ಅಂದ ನಾನು ಅಲ್ಪ ಹೊತ್ತು ನೀರ್ನ ಕಟ್ಟ ಕೊಡ್ಲೆ ನಮ್ಗೆ ಹೆಂಗ್ ಕೊಟ್ಟ ಬಂದ ನೀರು ಕೊಡೋಣ ಸಮ ಮೂಜಿ ಮಾತ್ರ ನೀರಿಗೆ ಬಾಡ್ಲಿ ನೀರಿಗೆ ಬಾಡ್ಬಿಡು ಓನು ಕೊಡೋರು ನಿನ್ನ ಅಲ್ಪ ತೆತ್ತಾನಲ್ಲ ಮದುವೆ ಮೂಜಿ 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 ಪಾತ್ರಗಳು ಹೋಗ್ಬಿದ್ದೀನಿ ಓ ಪರ ವರ್ಷಂಡಿ ಹೆಚ್ಚ ಪಾತ್ರ ಪುಂಜು ಪುಂಜವೇ ಅಪ್ಪ ಎಂತ ಪಾತಿರ್ನು ಮಾನೇರು ಸೂರ್ನು ಮಾನಿ ಆನಿ ಅದೇ ನಾನೇ ಎಡ್ಡೆ ಮಂಡಗಟ್ಟಿನ ಬಾಧಕ ದಾಟ ಮಾಡ್ತೀವಿ ಎನ್ನ ಬಗ್ಗೆ ಗೆಂದರ ಪ್ರಚಾರ ಉಂಟು ಎನ್ನ ಅಣ್ಣನ ಬಗ್ಗೆ ದಾದಾಟ ಪ್ರಚಾರ ಮಾಡಿಗೆ ಮಾತಾಡಿಕೊಂಡೆ ನಿನ್ನ ಹಕ್ಕದ ಪುಣ್ಣಿಕೊಂಡೆ ಒಪ್ಪಿಗೆ ಮಾಡಲತ್ತ ಓ ಬರಬೋ ಇಲ್ಲಿ ಬಂತ ಎನ್ನಂದು ಸಭೆತಿ ಸಭೆತಿ
ಶಪಥ ಶಪಥ ಸತ್ಯನಾರಾಯಣ ಬುದ್ಧಿ ಅವತ್ತು ಕೈ ಕೊಟ್ಟದ್ದು ಭಾಷೆ ಇನ್ನ ಮೊದಲೇನೆ ಯಾನ್ ತುಂಬ ತುಂಬನ ಯಾರ ತಗೊಂಡೆ ಈ ತುಂಬನ ಯಾರ ತಗೊಂಡೆ ಮಗಲೇನು ಮಾತ್ರ ಇರನ್ನ ಒಟ್ಟು ತುಂಬ ಒಳ್ಳೆಗೆ ಕೊಟ್ಟು ಗೆಲ್ಲು ಕೈ ಕಾಲು ಕಟ್ಟಬಾರ್ದು ತರಾಪು ಅಬ್ಬ ಅಬ್ಬ ಹೋಗ್ಲೇನು ಒಂದಿಲ್ಲದ ಮಂತಿಗೆ ಚೆಕ್ ಎಂಕು ಕೋಪ ಹೆಚ್ಚ ಒಂಜಿ ಮಾತಾಡಿ ಕಲ್ತಲ್ಲ ಕೊರ್ಲೆ ಕೊರ್ಪಿಜಾರ ಒಂಜಿ ಮಾತಾಡಿ ಕೊರ್ಪಿಜಿ ಕೋಪ ರಟ್ಟು ಮಾತಾಡಿ ಕಾಣೋದಿಲ್ಲ ಮಾಮಿ ಮಗನನ್ನು ಕೊರ್ಲೆ ಕೊರ್ಪುಜಿ ಕೋಪ ಕೂಡ ಏರೊಂದುಂಡು ಏರೊಂದುಂಡು ಮೂಜಿನ ಮಾತಾಡಿ ಕಾಣೋದಿಲ್ಲ ಮಗನನ್ನು ಕೊರ್ಲೆ ಕೊರ್ಪುಜಿ ಮೂಜಿ ಮೂಜಿ ಕೊರ್ಪಿಜಾರ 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 ಲಚಬೆ ಕೊರ್ಪೆಲೆ ಕಡುವಾನಿಗೆ ಒಂದೇ ಹುಷಾರುಂಡೆ ಬಿ ಕಳುವೆ ತೂಕ ದಾದ ಮಕ್ಕಳಿಗೆ ಆ ಸಿಗುತ್ತದೆ ಮಗನ ಪೈನಲ್ಲಿ ತೂಕ ದಾದ ಮಕ್ಕಳು మధ్య బొక్క నేలని గోల్ద మరొక నేల అయితే బూరు నాలుగు తిక్కుంటారు హెచ్చడం ಎಷ್ಟು ಸಮಯ ಯಾರು ಮಾತು ಒಂದಿಲ್ಲ ಅಂದ್ರೆ ಇದಾದ ತಿನ್ಕನ ಏತು ತಿನ್ಕನ ಸದಾ ಇದು ಮಲ್ಲೇ ಇಲ್ಲ ಇದು ಮಲ್ಲೇ ನಮಗ ಬಂದಿದ್ದೀನಿ ನಿನ್ನ ಬಿರಿಕು ಬಾಡೊಂದು ಮೂಟೆ ಉಪ್ಪು ಅಂತ ನಿತ್ತೆ ಮೂಟೆ ಉಪ್ಪು ತುಂಬೊಂದು ಪೋಪನು ಪಕ್ಕ ಇದು ದಾದಾ ನಿಮ್ಮಲ್ಲಿ ಕೊಬ್ಬಿ ಕುಂಟನ ಬಿಲ್ಲಿ ಕುಂಟನ ಬಿಲ್ಲಿ ಕುಂಟನ ಬಿಲ್ಲಿ ಹೌದು ಬಂದಿತ್ತ ಕುಂಟನ ಗೊಬ್ಬು ಕುಂಟ ಬಿಲ್ಲಿ ಮಲ್ಲವಾಸನ ಚೂಪುಳಿ ಬಂದಿತ್ತ ಜೋಗನೊಟ್ಟಿಗೆ ಪತ್ತು ನೋಟಿಗೆ ಬಂದಿತ್ತ ಮರವಂಗಿಗೆ ಬಂದಿತ್ತ ನಮ್ಮ ಗೊಬ್ಬಿನ ಗೊಬ್ಬಿ ಎತ್ತಿ ಕಾಲ ಕರೆದುಕೊಂಡು ನಮ್ಮ ಒಂಜಿ ಗೊಬ್ಬು ನನಗೆ ನೆನೆಪುಂಡ ನಿಕ್ಕೆ ಮದಿಮೆ ಆಟಗೋ ಬಂದಿತ್ತ ಅತ್ತ ಇತ್ತಿನ ದೈತ ಪೂನು ಮಾತ ನಿನ್ನ ತಲೆಗೆ ಮುಡಿಯೊಂದು ಯಾನೊಂಜಿ ಕೂತ ಮಾಲೇನ ಮಂತೊಂದು ಯಾನ್ ನಿನ್ನಗೆ ಕಿಲ್ಗಬಾಡ್ನು ಎನ್ನಕ್ಕೆ ಕಿಲ್ಗಬಾಡ್ನು ನೀರು ಮದಿಮೆ ಹಾಕುನು ನಮ್ಮ ತರ್ಕಿದ ಬರ್ತೇನೆ ಅದಕ್ಕೆ ಮದಿಮೆ ಮುಗಿ ಒಂದಿತ್ತೀನಿ ಅಪ್ಪನಾಗ ಅಂದ್ರೆ ಅಪ್ಪಗ ನಾಚಿಗೆ ಬೇಜಾಳೆ ಎಂಕಿಲ್ಲ ಎಂಕಿತ್ತಲ್ಲ ನಾಚಿಗೆ ಎಂಕಿ ಅಂಚೆ ಬಂದಾಗ ನಾಚಿಗೆ ಬೇಗ ನಮ್ಮನೆಗೂ ಬಂದಿತ್ತೀನಿ ನಮ್ಮನೆ ಯಾನ ಮದಿಮಲಾದಿ ಮದಿಮೆ ಆದಿ ಏತು ಗೊತ್ತಿದ್ದ ನಮ್ಮ ಯಾನ್ ಮದಿಮಲ ಯಾನ ಮದಿಮೆ ಏತು ಗೊತ್ತಿದ್ದ ಒಂದಿನ ನಮ್ಮ ಬೆಲ್ಲ ಕಂಡಿದ್ದೀನಿ ಅಂಬೆ ಹಾಕಿದ್ದೀನಿ ಅರೆ ಗೊತ್ತಾ ನನ್ನ ಕೈಗೆ ಪಿಜಿನ್ ಯಾನೆ ಕಂಡಿದ್ದೀನಿ ಅಂದ್ರೆ ಈಗಿನಕ್ಬಹುದು ಅಮ್ಮಿದ ನಿಂತು ಹೋಗ್ತೀನಿ ಇದ್ದೀಗ ಅಮ್ಮಿದ ಉದ್ದದ ಲೆಕ್ಕನೇ ಮನೆ ಎಲ್ಲಪ್ಪ ಮಾತ ಬರಿಕ ನಮ್ಮ ಈವರಿದ್ದ ಬುಲದವಿ ಎತ್ತೋ ಎತ್ತರ ಆಹಾ ನಿನ್ನ ಪೊರ್ಲು ತೂಪು ನಿನ್ನ ಪೊರ್ಲು ತನಗ ಅಯ್ಯೋ ನಿನ್ನ ಮುಂಡ ಮುಂಡತ್ತವು ದೇವರ ಮುಂಡ ಆಹಾ ನಿನ್ನ ಮಲ್ಲವಾಸಿ ಇರುವುದವೆ ನಿನ್ನ ನಾಸಿಕ್ ಉಂಡತ್ತ ನಾಸಿಕ್ ಭಾಗ ಅಂತಾರೆ ನಾಸಿಕ್ ನಾಸಿಕ್ ಹೋದ್ರೆ ಮಲ್ಲವಾಸಿ ನಾಸಿಕ್ ಪಂಪೈ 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 ಕುರ್ಪಾಗಿ ಪೊಲೀಸರ
ಸಂಪೈದ ಪುಲ್ಪ ಸಂಪೈದ ಪುಲ್ಪ ನಿನ್ನ ದುಡಿ ಮನಲಿನ ತುಂಡು ಮಂತದ ರೊಟ್ಟಿ ಭಾಗ ಮತ್ತು ನಿನ್ನ ಕಾಂಟೇಲ್ ಕಂಟಿಲ್ ಕುತ್ತೆಲ್ಲ ಕುತ್ತೆತ್ತ ಕಾಂಟೇಲ್ ಕಾಂಟೇಲ್ ಎಲ್ಲಿಯಾನ ಕುತ್ತೆ ನಿನ್ನ ಕಾಂಟೇಲ್ ಯಾಜೆ ಬರಲ್ಲ ನಿನ್ನ ಕಂಟೇಲ್ ಆಹಾ ಐತ ಪೊರ್ಲನ್ನು ವರ್ಣಿಸ್ಯಾರ ಬರೆದಿಕೊಂಡಿದ್ದಿ ಸರಿಯರ್ದು ಕಾರು ಮುಟ್ಟ ನಿನ್ನ ದೇಹ ದಾದಪ್ಪ ಎನ್ನ ತಂಗಡಿಗೆ ದಾದ ಅವಸ್ಥೆ ಒಂದು ದಾದಲಾತ್ನತ್ತೆ ಮೂರ್ಖನ ಆ ಪೊಲಿಬಾಲೆ ಮನೆಟ್ಟು ಮಾಮಿಗೂ ಹಾಕಿ ಅಯ್ಯೋ ದೇವರೇ ಎನ್ನ ಮಗೆ ಚಿತ್ರ ಮೇಲೆ ಬಂದರೆ ಅಂಚಿನ ಮಗೆ ಇದೆ ಕೂಡ ಮೈಹನಾಥ ಅವಕಾಶವ ಕ್ಷಮೆನ ಆಗಿತ್ತಿ ಅಂದಪ್ಪ ನದಿಯು ಕರ್ಗಲ್ಲಾಗೆ ಮಯನ ಕ್ಷತಿಯುಳು ಹುಳಿಯನ ಬರುದೆನುತ್ತ ಅಭಯನು ಕೊರಡಾಯಿನ ಚಿತ್ರೈ ಮಾರಿಯಾದ ತುಂಬ ಬಂದುಳನ ಮಾರಿ ಬಾಲನು ಮಾಯಕ ಬಲ್ತಂದು ನಿನ್ನ ಕೈವಶ ಬಲ್ತಂದನಯ ಅವನಿಗೆ ಏನಾರ ಭಕ್ತನಾಗೋ ಕೋಟಿ ಚೆನ್ನ ಅಂದೇ ನನ್ನ ತುಂಬುಗು ಏನಂಕಲೇ ಗರಡಿ ಸ್ಥಾಪನೆ ಮಾತುದು ನಮ್ಮನ ಚಿತ್ತನ ಪೊರ್ತುಡು ಎಂಕಲಿನ ಬಲತ ಭಾಗದಲ್ಲಿ ನಿಕ್ಕು ಸ್ಥಾನಮಾನನು ಕೊಡ್ಪ ಆತಿ ಅತ್ತ ಒಂದೇ ಓರು ಎಂಕ್ಲೆಗೆ ಸೇವೆ ಆಪದ ಅವ್ರು ಪ್ರತಿ ಕ್ಷೇತ್ರ ನಿಕ್ಲಾ ಒಂದು ಸೇವೆ ಉಂಟು ಅಂಚ ಬಂದು ತಂಗಡಿನ ಜಾಗ ನನ್ನ ತುಂಬುಗು ನಿಕ್ಕು ಕೊಡ್ಪ ಸಂತೋಷ ಓಹೋ ಅಣ್ಣ ಬಾಲದ ಗತಿ ಓ ಅಂದೆ ಅನೇಕ ಬಾಲೆಗಳ ಒಂದು ಸ್ಥಾನಮಾನ ಕೊಡು ನಿನ್ನ ಕಾರ ಬುದರಡಿ ನಿನ್ನ ಬಾಲೆಗಳ ಅವಕಾಶ ಕೊಡ್ಪ ಅಂಚಂದಾಂಡ ಈಗ ಒಟ್ಟಿಗೆ ಇತ್ತು ತಂಗಡಿ ಸಂತೋಷ ಸಂತೋಷ ಅಂಚಂದಾಂಡ ತುಳುನಾಡದ ಪ್ರತಿ ಕ್ಷೇತ್ರ ನಮಗೆ ಗರಡಿ ನಿರ್ಮಾಣ ಆಗ್ತದೆ ಅಂಡವರ ತೋಳಗೆ ಮುಲ್ಕಿ ಸೀಮೆದ ವರ್ಮ ಮಕ್ಕಳು ಗರಡಿ ಇಚ್ಚಿ ಆತ ನಮ್ ಅವಳು ಬೇತೆ ನಮ್ಮನೆ ಜಾತಿಯಪ್ಪ ಜೋಗುಳು ಅಂಚನೆ ದಾತ ನಮಗೋದು ಕೇಂದ್ರ ನಾಂಡ ನಮಕ್ ಮನ್ನಣೆ ಕೊಡದು ಅವಕಾಶ ಕೊಡುವ ಸಾಧ್ಯತೆ ಉಂಟು ಅಂಚ ನನ್ನ ಕಾಂತ ಬಾರ ಅವಕಾಶ ಕೇಳು ವರ್ಮ